ನಮಸ್ಕಾರ ಎಲ್ಲರಿಗೂ. 16ನೇ ಅಕ್ಟೋಬರ್ 2020 ಕರೆಂಟ್ ಅಫೇರ್ಸ್ ತರಗತಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ತಮ್ಮಲ್ಲಿ ಯಾರಾದರೂ SDFT ಎಕ್ಸಾಮ್ಗೆ ತಯಾರಾಗ್ತಿದ್ರೆ, ನಮ್ಮಲ್ಲಿ ವಿಜಯ್ ಬ್ಯಾಚ್ ಕೋರ್ಸ್ ಲಾಂಚ್ ಆಗಿದೆ. ಸೊ 13ನೇ ಅಕ್ಟೋಬರ್ ಅಂದು ಇದಕ್ಕೆ ತಾವು ಜಾಯಿನ್ ಆಗ್ಬೋದು. ತಾವು KS ಬರಿತಾ ಇದ್ರೆ ಮಿಷನ್ KS ಅಂತ ಹೇಳಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡರಲ್ಲಿಯೂ ಬ್ಯಾಚ್ ಕೋರ್ಸನ್ನು ಲಾಂಚ್ ಮಾಡಿದ್ದೇವೆ. ಓಕೆ, 14 ಮತ್ತು 15 ಅಕ್ಟೋಬರ್ ಸ್ಟಾರ್ಟ್ ಆಗ್ತದೆ, ಇದಕ್ಕೆ ಜಾಯಿನ್ ಆಗ್ಬೋದು. ಜಾಯಿನ್ ಆಗಬೇಕಾದ್ರೆ ನನ್ನ ರೆಫರಲ್ ಕೋಡ್ ಧ್ರುವ10 DHRUVA10 ಎನ್ನುವಂಥದ್ದನ್ನು ತಾವು ಬಳಸ್ಬೋದು. ನಮ್ಮಲ್ಲಿ ಡೈಲಿ ಟೆಸ್ಟ್ ಚಾಂಪಿಯನ್ಶಿಪ್ ಕೂಡ ಆಗ್ತದೆ, ಇದು ರಾತ್ರಿ 8 ಗಂಟೆಗೆ ಇರುತ್ತೆ. ತಾವು ಇದನ್ನು ಬರೀಬಹುದು. ಓಕೆ, ಸೊ ಜಾಯಿನ್ ಆಗಬೇಕಾದ್ರೆ ಲಿಂಕ್ ನಾನು ಈ ಒಂದು PDFಲ್ಲಿ ಹಾಕಿರ್ತೀನಿ. ಈ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋದಲ್ಲಿ ಇರುವಂತಹ ನೋಟ್ಸನ್ನು ತಮಗೆ ಬೇಕಿತ್ತು ಅಂತಂದರೆ, ನಮ್ಮ ಟೆಲಿಗ್ರಾಮ್ ಚಾನಲ್ ಆದಂತಹ KPSC ಕರೆಂಟ್ ಅಫೇರ್ಸ್, ಅನ್ಅಕಾಡೆಮಿ KPSC ಕರೆಂಟ್ ಅಫೇರ್ಸ್ ಎನ್ನುವಂತಹ ಚಾನಲನ್ನು ತಾವು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಬೇಕು ಅಂತಂದರೆ ನಾನು ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೇನೆ. ಓಕೆ, ಇವತ್ತಿನ ಮೊದಲ ಒಂದು ಟಾಪಿಕ್ನ ನೋಡೋಣ. ಮೊದಲ ಟಾಪಿಕ್ ಏನಪ್ಪ ಅಂತಂದರೆ, ರಾಷ್ಟ್ರೀಯ ರಾಜಧಾನಿ ಪ್ರದೇಶಗಳ ವಾಯುಗುಣಮಟ್ಟವು ತುಂಬ ಕಳಪೆ ವರ್ಗಕ್ಕೆ ಹದಗೆಡುತ್ತಿದೆ. ಓಕೆ, ಸೊ ಇವತ್ತು ಏರ್ ಪೊಲ್ಯೂಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ ಏರ್ ಪೊಲ್ಯೂಷನ್ ಅನ್ನೋದೇನಿದೆಯಲ್ಲ, ಇದು ಇವತ್ತಿನ ನಗರಗಳ ಒಂದು ಡಿಫೈನಿಂಗ್ ಕ್ಯಾರೆಕ್ಟರಿಸ್ಟಿಕ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಎಷ್ಟು ಶ್ರೀಮಂತವಾದಂತಹ ನಗರ ಆಗಿರುತ್ತೆ, ಅಷ್ಟೇ ಹೆಚ್ಚು ಅಲ್ಲಿರುವಂತಹ ವಾಯುಮಟ್ಟ ಕಡಿಮೆ ಇರುತ್ತೆ. ಓಕೆ, ಸೊ ವಾಯುಗುಣಮಟ್ಟ ಕಡಿಮೆ ಇರುತ್ತೆ. ಇದು ಯಾವ ರೀತಿಯಲ್ಲಿ ಆಗ್ತಿದೆ ಅಂತಂತಂದರೆ, ನಾವು ನಮ್ಮ ಪರಿಸರದ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸ್ತಿರೋದ್ರಿಂದ ಈ ರೀತಿಯಲ್ಲಿ ಆಗ್ತಾ ಇದೆ. ಇವತ್ತು ನಾವು ಡೆಲ್ಲಿ ನೋಡಬಹುದು, ಮುಂಬೈ ನೋಡಬಹುದು, ಚೆನ್ನೈ ನೋಡಬಹುದು, ಕೋಲ್ಕತ್ತಾ ನೋಡಬಹುದು, ಯಾಕೆ ನಮ್ಮ ಬೆಂಗಳೂರನ್ನೇ ನೋಡಬಹುದು, ವಾಯುಗುಣಮಟ್ಟ ಏನಿದೆಯಲ್ಲ ಅತ್ಯಂತ ಕಳಪೆ ಮಟ್ಟದಲ್ಲಿದೆ. ಓಕೆ, ಸೊ ಡೆವಲಪ್ಮೆಂಟ್ ಹ್ಯಾಸ್ ಇಟ್ಸ್ ಓನ್ ಪ್ರಾಬ್ಲಮ್ಸ್ ಅಂತ ಹೇಳಿ ಕರೀತಾರಲ್ಲ, ಇದಕ್ಕೆ ಹೇಳುವಂಥದ್ದು. ಸೊ ಡೆವಲಪ್ಮೆಂಟ್ ಹೆಚ್ಚು ಆದಂತಹ ಸಿಟಿಗಳಲ್ಲೇ ಈ ಒಂದು ರೀತಿಯಾದಂತಹ ವಾಯುಗುಣಮಟ್ಟ ಇಷ್ಟು ಕಡಿಮೆ ಮಟ್ಟದಲ್ಲಿ ಇದೆಯಲ್ಲ, ಇದರ ಕುರಿತಾಗಿ ನಾವು ಏನು ಮಾಡ್ತಾ ಇಲ್ವಾ ಅಂತ ತಮಗೆ ಸಹಜವಾಗಿ ಪ್ರಶ್ನೆ ಬರಬಹುದು. ನಾವು ಮಾಡ್ತಾ ಇದ್ವಿ. 1972ರಲ್ಲಿ ಏನಾಗುತ್ತೆ, ಯುನೈಟೆಡ್ ನೇಷನ್ಸ್ ಕಾನ್ಫರೆನ್ಸ್ ಆನ್ ಎನ್ವಿರಾನ್ಮೆಂಟ್ ಅಂತ ಹೇಳಿ ಆಗುತ್ತೆ. ಇದು ಜಗತ್ತಿನ ಮೊಟ್ಟ ಮೊದಲ ಒಂದು ಕಾನ್ಫರೆನ್ಸ್ ಆಗಿರುತ್ತೆ, ನಮ್ಮ ಪರಿಸರದ ಗುಣಮಟ್ಟವನ್ನು ಇದು ಮಾಡೋದಕ್ಕೋಸ್ಕರ, ಉತ್ತಮಗೊಳಿಸೋದಕ್ಕೋಸ್ಕರ. 1972ರಲ್ಲಿ ಇಂದಿರಾಗಾಂಧಿಯವರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಷಣವನ್ನು ಮಾಡ್ತಾರೆ. ಇದು ಯಾಕಿತ್ತು, ಯಾಕೆ ಈ ಕಾನ್ಫರೆನ್ಸನ್ನು ಆರ್ಗನೈಸ್ ಮಾಡಿದ್ರು ಅಂತಂದರೆ, ವಿಶ್ವಮಟ್ಟದಲ್ಲಿ ಅರಿವನ್ನು ಮೂಡಿಸೋದಕ್ಕಾಗಿ. ಓಕೆ, ಸೊ ಯಾಕೆ ನಮ್ಮಲ್ಲಿ ಸಾಕಷ್ಟು ಪೊಲ್ಯೂಷನ್ ಆಗ್ತಾ ಇದೆ, ಗ್ಲೇಷಿಯರ್ ಮೆಲ್ಟಿಂಗ್ ಆಗ್ತಾ ಇದೆ. ಓಕೆ, ಸೊ ಸೀ ಲೆವೆಲ್ ರೈಸ್ ಆಗ್ತಾ ಇದೆ, ಯಾಕೆ ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗಿದೆ. ಸೊ ಈ ಗ್ಲೋಬಲ್ ವಾರ್ಮಿಂಗ್ ಆಗಿ ನಾವು ಏನಾದರೂ ಮಾಡಬೇಕಲ್ಲ ಅನ್ನೋದನ್ನು ಜನರಿಗೆ ಮುಟ್ಟಿಸಲು, ಅಂದರೆ ನಾನು ಮಾತಾಡ್ತಾ ಇರೋದು ಯಾವಾಗ, 1972, ಸುಮಾರು 50 ವರ್ಷಗಳ ಹಿಂದೆ, ಇವತ್ತಿಗಿರೋಷ್ಟು ತಿಳುವಳಿಕೆ ಜನರಲ್ಲಿ ಇರಲಿಲ್ಲ. ಸೊ ತಿಳುವಳಿಕೆ ಕೊಡೋದಕ್ಕೋಸ್ಕರ ಏನು ಮಾಡಿದ್ರು, ಜಾಗತಿಕ ಮಟ್ಟದ ಒಂದು ಕಾನ್ಫರೆನ್ಸನ್ನು ಆರ್ಗನೈಸ್ ಮಾಡ್ತಾರೆ. ಇದರಿಂದ ಹಿಂದಿರುಗಿ ಬಂದಂತಹ ಇಂದಿರಾ ಗಾಂಧಿಯವರು ಏನು ಮಾಡ್ತಾರೆ, 1972ರಲ್ಲಿ ಹಿಂದೆ ಕಾಯ್ದೆಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಮೊದಲು ಬಂದಂತಹ ಕಾಯ್ದೆ ಯಾವುದಪ್ಪ ಅಂತಂತಂದರೆ, ನಮ್ಮಲ್ಲಿ ಇರೋವಂಥದ್ದು ಯಾವುದು, ವೈಲ್ಡ್ ಲೈಫ್ ಕನ್ಸರ್ವೇಷನ್ ಆ್ಯಕ್ಟ್ ಅಂತೇಳಿ ಕರಿತೀವಿ. ಸೊ ಇದ್ರ ಬಗ್ಗೆ ಕೇಳಿರ್ತಾರಲ್ವಾ, ಸಾಕಷ್ಟು ಸರಿ ನೀವು ನ್ಯೂಸ್ ಪೇಪರ್ಲ್ಲಿ ಓದಿರ್ತೀವಿ ಇದನ್ನು. ವೈಲ್ಡ್ ಲೈಫ್ ಕನ್ಸರ್ವೇಷನ್ ಆ್ಯಕ್ಟ್ ಏನಿದೆಯಲ್ಲ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಂಡ್ ಕನ್ಸರ್ವೇಷನ್ ಆ್ಯಕ್ಟ್ 1972ರಲ್ಲಿ ಬಂದಂಥದ್ದು. ಸೊ ಅದರ ನಂತರ ಕೂಡ ಸಾಕಷ್ಟು ಕಾಯ್ದೆಗಳು ಬಂದವು. 1975ನಲ್ಲಿ ವಾಟರ್ ಆ್ಯಕ್ಟ್ ಇರ್ಬೋದು, 1981ನಲ್ಲಿ ಏರ್ ಆ್ಯಕ್ಟ್ ಇರ್ಬೋದು, 1986ನಲ್ಲಿ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಇರ್ಬೋದು. ಸೊ ಈ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅನ್ನೋದು ಏನಿದೆಯಲ್ಲ, ಇದು ಡಿಫೈನಿಂಗ್ ಆ್ಯಕ್ಟ್ ಅಂತ ಹೇಳಿ ಕರಿತೀವಿ. ಅಂದರೆ ಆಲ್ಮೋಸ್ಟ್ 15 ವರ್ಷದ ರಿಸರ್ಚ್ ನಂತರ ನಮಗೆ ಏನು ಎನ್ವಿರಾನ್ಮೆಂಟ್ ಬಗ್ಗೆ ತಿಳುವಳಿಕೆ ಬಂದಿತ್ತು, ಪರಿಸರದ ಬಗ್ಗೆ ಏನು ತಿಳುವಳಿಕೆ ಬಂದಿತ್ತು, ಇದರ ಒಂದು ಕ್ರೋಡೀಕರಣವೇ ನಾವು 1986 ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಹೇಳಿ ಕರಿತೀವಿ. ಇವತ್ತು ಇರುವಂತಹ ಸಾಕಷ್ಟು ಏನು ಪ್ರೋಗ್ರಾಮ್ಸ್ಗಳನ್ನು ನಾವು ನಡೆಸ್ತಾ ಇದ್ದೀವಿ. ಓಕೆ, ಇದರ ಒಂದು ಮೂಲ, ಇದರಲ್ಲಿರುವಂತಹ ಒಂದು ಪೀನಲ್ ಪ್ರಾವಿಷನ್ಸ್ ಏನಿದೆಯಲ್ಲ, ಅದೆಲ್ಲವೂ ನಾವು 1986 ಎನ್ವಿರಾನ್ಮೆಂಟ್ ಆ್ಯಕ್ಟಲ್ಲಿ ಹಾಕಿದ್ವಿ. ಹಾಗಾಗಿ ಇದು ಬಹುಮುಖ್ಯವಾದಂತಹ ಒಂದು ಕಾಯ್ದೆ ಆಗುತ್ತೆ. ಸೊ ಇದರ ಬೇಸಿಸ್ ಮೇಲೆ ನಾವೇನು ಮಾಡಿದ್ವಿ, ಸಾಕಷ್ಟು ಗೌರ್ಮೆಂಟ್ಗಳು ಪ್ರೋಗ್ರಾಮ್ಸ್ಗಳನ್ನ ಮಾಡ್ಕೋತಾ ಬಂದವು. ಅದು ಕೇಂದ್ರೀಯ ಸರ್ಕಾರಗಳಿರ್ಬೋದು ಅಥವಾ ರಾಜ್ಯ ಸರ್ಕಾರಗಳಿರ್ಬೋದು, ಪ್ರೋಗ್ರಾಮ್ಗಳು ನಡೆಸ್ಕೋತಾನೆ ಬಂದರು. ಆದರೂ ಕೂಡ ತಾವು ಇವಾಗ ನೋಡ್ತಿರೋ ಹಾಗೆ ಇದು ಸಾಕಷ್ಟು ಎಫೆಕ್ಟಿವ್ ಆಗಲಿಲ್ಲ. 2016 ಡಿಸೆಂಬರ್ 16ನೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟನ್ನು ಕೊಡುತ್ತೆ. ಅದರಲ್ಲಿ ಹೇಳುತ್ತೆ, ಜಜ್ಮೆಂಟ್ ಅಂತ ಹೇಳೋಕ್ಕಾಗಲ್ಲ, ನೋಟಿಸ್ ಅಂತ ಹೇಳ್ಬೋದು ನಾನು ಇದನ್ನು. ಸೊ ಇದನ್ನೇನಿಡುತ್ತೆ, ದೆಹಲಿಯ ಒಂದು ನಗರದಲ್ಲಿ, ದೆಹಲಿಯ ನಗರದಲ್ಲಿ ಇರುವಂತಹ ವಾಯುಗುಣಮಟ್ಟ ಅತ್ಯಂತ ಕಳಪೆದಾಯಕವಾಗಿದೆ,
ಇಲ್ಲಿ ಜನರು ವಾಸಿಸುವಂತಹ ಪರಿಸ್ಥಿತಿ ಇಲ್ಲ. ದೆಹಲಿಯ ಆಡಳಿತ ಇದರ ಸುಧಾರಣೆಗಾಗಿ ಏನಾದರೂ ಮಾಡಲೇಬೇಕಾದಂಥದ್ದು ಇವಾಗಿತ್ತಿನ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಏನಾದರೂ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ ದೆಹಲಿ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಡುತ್ತೆ. ಸೊ ಈಗ ನಾನು ಹೇಳಿದಷ್ಟು ಸ್ಮೂತ್ ಆಗಿರೋದಿಲ್ಲ, ಅವರು ಕಡಕ್ಕೆಗೆ ಎಚ್ಚರಿಕೆಯನ್ನು ಕೊಟ್ಟಿರ್ತಾರೆ. ಇದರ ನಂತರ ಏನು ಮಾಡ್ತು ದೆಹಲಿ ಸರ್ಕಾರ ಅಂತಂದರೆ ಒಂದು ಹೊಸ ಪ್ಲ್ಯಾನನ್ನು ಮಾಡುತ್ತೆ. ಅದರ ಹೆಸರು ಏನಪ್ಪ ಅಂತಂದರೆ GRAP ಅಂತ ಹೇಳಿ, ಗ್ರೇಡೆಡ್ ರೆಸ್ಪಾನ್ಸ್ ಆ್ಯಕ್ಷನ್ ಪ್ಲ್ಯಾನ್ ಅಂತ ಹೇಳಿ ಕರಿತೀವಿ. ಈ ಗ್ರೇಡೆಡ್ ರೆಸ್ಪಾನ್ಸ್ ಆ್ಯಕ್ಷನ್ ಪ್ಲ್ಯಾನಲ್ಲಿ ಏನಿರುತ್ತೆ, ನಾವು ವಾಯುಗುಣಮಟ್ಟ ಯಾವ ಮಟ್ಟದಲ್ಲಿದೆ ಎನ್ನುವುದನ್ನು ನೋಡಿಕೊಂಡು ಒಂದು ಆ ರೆಸ್ಪಾನ್ಸನ್ನು ಮಾಡಿಕೊಳ್ತಾ ಹೋಗ್ತೀವಿ. ಉದಾಹರಣೆಗೆ ಏನಪ್ಪ, ಇಲ್ಲಿ ತಾವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ನಾವೇನು ಮಾಡಿದ್ವಿ AQI ಸ್ಕೇಲ್ ಅಂತ ಹೇಳಿ ಮಾಡಿದ್ವಿ. ಈ AQI ಸ್ಕೇಲಲ್ಲಿ 0 to 50 ತನಕ ಇದ್ದರೆ ವಾಯುಗುಣಮಟ್ಟ ಚೆನ್ನಾಗಿದೆ ಅಂತ ಅರ್ಥ, 100 ತನಕ ಇದ್ದರೆ ಸ್ಯಾಟಿಸ್ಫ್ಯಾಕ್ಟ್ರಿ, ಆದರೆ 400 ಹೆಚ್ಚು ಹೋಯಿತು ಅಂತಂದರೆ ಇದು ಸಿವಿಯರ್ ಆಗಿರುವಂಥದ್ದು, ಅಂದರೆ ತುಂಬ ಕಳಪೆಯಾದಂತಹ ವಾಯುಗುಣಮಟ್ಟ. ಈಗ ಗ್ರೇಡೆಡ್ ರೆಸ್ಪಾನ್ಸ್ ಆ್ಯಕ್ಷನ್ ಪ್ಲ್ಯಾನಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ 400 ಹೆಚ್ಚಿದ್ರೆ ಒಂದು ಪ್ರೊಸೆಸ್ಸನ್ನು ಮಾಡ್ತಾರೆ, ಒಂದು ರೆಸ್ಪಾನ್ಸು. ಏನು ರೆಸ್ಪಾನ್ಸು 400 ಹೆಚ್ಚಿದ್ರೆ, ಸೇ ಫಾರ್ ಎಕ್ಸಾಂಪಲ್ ಎಲ್ಲ ಇಂಡಸ್ಟ್ರಿಗಳನ್ನ ಕ್ಲೋಸ್ ಮಾಡೋದಿರ್ಬೋದು, ಸ್ಕೂಲ್ಗಳನ್ನ ಕ್ಲೋಸ್ ಮಾಡೋದಿರ್ಬೋದು ಎಕ್ಸೆಟ್ರಾ. 300-400 ಇಂಡಸ್ಟ್ರಿಗಳನ್ನ ಕೆಲವು ಸಮಯಕ್ಕಾಗಿ ಕ್ಲೋಸ್ ಮಾಡೋದಾಗಿರ್ಬೋದು. 200-300 ಇಲ್ಲಿ ಏನು ಮಾಡ್ತಾರೆ, ಈಗ ಟ್ರಾಫಿಕ್ಕಿಂದ ಏನು ಹೆಚ್ಚಿಗೆ ಈ ವಾಯುಮಾಲಿನ್ಯ ಆಗ್ತಾ ಇರುತ್ತೆ ಅದನ್ನು ಕಂಟ್ರೋಲ್ ಮಾಡೋಂಥ ಒಂದು ಪ್ರಯತ್ನ ಮಾಡ್ತಾರೆ. ಎಕ್ಸಾಂಪಲ್, ಹಿಂದಿನ ವರ್ಷ ಡೆಲ್ಲಿಯವರು ಆಡ್ ಇವನ್ ಫಾರ್ಮುಲಾ ಅನ್ನುವಂಥ ಒಂದು ಸಿಸ್ಟಮ್ನ ಫಾಲೋ ಮಾಡೋದಕ್ಕೆ ಶುರು ಮಾಡಿದ್ರು. ಅದು ಏನಪ್ಪ ಅಂತಂದರೆ, ಈ ಒಂದು ಮ್ಯಾನೇಜಬಲ್ ಲೆವೆಲಲ್ಲಿರುವಂತಹ ಪೊಲ್ಯೂಷನ್ನ ಕಡಿಮೆ ತರಬೇಕು, ಮಾಡ್ರೇಟ್ ಲೆವೆಲಿಗೆ ನಾವು ತರಬಹುದು ಅನ್ನೋ ಒಂದು ಉದ್ದೇಶದಿಂದ ಇದನ್ನೇನಂತ ಕರಿತೀವಿ, ಗ್ರೇಡೆಡ್ ರೆಸ್ಪಾನ್ಸ್ ಆ್ಯಕ್ಷನ್ ಪ್ಲಾನ್ ಅಂತ ಹೇಳಿ ಕರಿತೀವಿ. ಸ್ವಲ್ಪ ಮಟ್ಟಿಗೆ ಇದು ವರ್ಕ್ ಆಯಿತು, ಓಕೆನಾ. ಇದರಿಂದ ಇನ್ಸ್ಪಿರೇಷನ್ ಪಡೆದಂತಹ ಹಲವಾರು ರಾಜ್ಯ ಸರ್ಕಾರಗಳಿಗೆ ಏನು ಮಾಡಿದ್ವು ಅಂತಂದರೆ, ತಮ್ಮದೇ ಆದಂತಹ ಒಂದು ಕಾಯ್ದೆಗಳನ್ನ ಹೊರತರೋದಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಕೈ ಜೋಡಿಸಿ ಏನು ಮಾಡ್ತು ಅಂತಂದರೆ, ಸಫರ್ ಎನ್ನುವಂತಹ ಒಂದು ಯೋಜನೆಯನ್ನು ತರುತ್ತೆ. ಸಫರ್ ಅಂದರೆ ಏನು, ಸಫರ್ನ ಫುಲ್ ಫಾರ್ಮ್ ಏನಪ್ಪ ಅಂದರೆ ಸಿಸ್ಟಮ್ ಆಫ್ ಏರ್ ಕ್ವಾಲಿಟಿ ಆ್ಯಂಡ್ ವೆದರ್ ಫೋರ್ಕಾಸ್ಟಿಂಗ್ ಆ್ಯಂಡ್ ರಿಸರ್ಚ್ ಅಂತ ಹೇಳಿ. ಸೊ ಇದರ ಮೂಲಕ ಅವರು ಏನು ಮಾಡ್ತಾರೆ, ನಾವು ಏನು ಮಾಡೋಣ, ಒಂದು ಏರ್ ಪೊಲ್ಯೂಷನ್ ಪ್ರಾಬ್ಲಮ್ ಏನಿದೆಯಲ್ಲ ಇವತ್ತು, ಅದು ದೆಹಲಿಯಲ್ಲಿ ಮಾತ್ರ ಇಲ್ಲ, ಎಲ್ಲ ನಗರಗಳಲ್ಲೂ ಇರುವಂಥದ್ದು. ಸೊ ಇದಕ್ಕೆ ಏನು ಮಾಡಬೇಕು, ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಸಿಸ್ಟಮನ್ನು ತರೋಣ. ಸಿಸ್ಟಮ್ ಯಾವ ರೀತಿಯಲ್ಲಿ ನಾವು ತರ್ತೀವಿ, ಈಗ ಏರ್ ಪೊಲ್ಯೂಷನ್ ಏನಿದೆಲ್ಲ ಇದನ್ನು ಮೆಷರಿಂಗ್ ಆ್ಯಂಡ್ ಮಾನಿಟ್ರಿಂಗ್, ಇದು ಬಹಳ ಕಷ್ಟವಾಗ್ತೈತಿ. ಯಾಕೆಂದರೆ ಒಂದು ಸ್ಟ್ಯಾಂಡರ್ಡೈಸ್ಡ್ ಕ್ವಾಲಿಟಿ ಮೆಕ್ಯಾನಿಸಮ್ ನಮಗೆ ಇರಲಿಲ್ಲ, ಮೆಟ್ರಿಕ್ ಮೆಕ್ಯಾನಿಸಮ್ ನಮಗೆ ಇರಲಿಲ್ಲ. ಅದಕ್ಕೆ ಏನು ಮಾಡಿದ್ರು, ಮೊದಲನೇದಾಗಿ ಅವ್ರು ಮಾಡಿದ ಕೆಲಸ ಏನಪ್ಪ ಅಂದರೆ, ನ್ಯಾಷನಲ್ ಏರ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸನ್ನು ತರ್ತಾರೆ, ಓಕೆ, ನ್ಯಾಕ್ಸ್ ಅಂತ ಹೇಳಿ ಕರಿತೀವಿ. ಇದರ ಅಡಿಯಲ್ಲಿ ಏನು ಮಾಡ್ತಾರೆ, ಏರ್ ಕ್ವಾಲಿಟಿ ಇಂಡೆಕ್ಸನ್ನು ತರ್ತಾರೆ. ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂದರೆ ಏನು, ಸೊ ಈಗ ನಾನು ಹಿಂದೆ ತೋರಿಸಿದಾಗೆ 0-50 ತನಕ ಇದ್ದರೆ ಅದನ್ನು ಗುಡ್ ಅಂತ, 0-100 ಅಂತಂದರೆ ಇದು ಸ್ಯಾಟಿಸ್ಫ್ಯಾಕ್ಟ್ರಿ ಅಂತೇಳಿ, 100 ದಾಟಿದರೆ ಮಾಡರೇಟ್ ಲೆವೆಲಲ್ಲಿ ಪೊಲ್ಯೂಷನ್ ಆಗಿದೆ ಅಂತೇಳಿ. ಸೊ ಈ ರೀತಿ ಏನು ಮಾಡ್ತಾರೆ, ಗ್ರೇಡಿಂಗ್ ಮಾಡ್ತಾರೆ. ಸೊ ಈ ಗ್ರೇಡಿಂಗ್ ಮಾಡಿದಂಥದ್ದು ಏನು ಮಾಡ್ತಾರೆ, ರಿಯಲ್ ಟೈಮ್ ಡೇಟಾ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಒಂದು ದೊಡ್ಡ ಬೋರ್ಡನ್ನು ಹಾಕಿ ಪ್ರದರ್ಶಿಸ್ತಾರೆ. ಅಂದರೆ ನಿಮ್ಮ ಒಂದು ನಗರದ ಏರ್ ಕ್ವಾಲಿಟಿ ಯಾವ ಮಟ್ಟದಲ್ಲಿದೆ, ಸೊ ಅದು 250-300 ಅಂತ ತೋರಿಸ್ತಿದ್ರೆ ಇದರ ಅರ್ಥ ಏನಪ್ಪ, ಇದು ಕಳಪೆ ಮಟ್ಟದಲ್ಲಿದೆ ಅಂಥೇಳಿ. ಸೊ ಇದರ ಮೂಲಕ ಏನಾಗ್ತಾ ಇತ್ತು ಅಂತಂದರೆ, ಜನರಿಗೆ ಕೂಡ ಅವೇರ್ನೆಸ್ ಬೆಳೀತಾ ಹೋಗ್ತಾ ಇತ್ತು, ಮತ್ತು ಸರ್ಕಾರಗಳನ್ನ ನಾವು ಹೊಣೆಗಾರಿಕೆಯನ್ನಾಗಿ ಮಾಡ್ಬೋದಾಗಿತ್ತು. ಸೊ ಅವ್ರನ್ನ ವಿ ಕೂಡ ಹೋಲ್ಡ್ ದಮ್ ಅಕೌಂಟಬಲ್, ಓಕೆ ಇಲ್ಲಿ ಪೊಲ್ಯೂಷನ್ ಆಗ್ತಿದೆ ನೀವೇನು ಮಾಡ್ತಾ ಇದ್ದೀರಾ. ಸೊ ಈಗ ಸ್ಟೇಟಲ್ಲಿ ಸಾಕಷ್ಟು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳಿದ್ದಾವೆ, ಆದರೆ ಅದು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಲ್ವಾ? ಜನಸಾಮಾನ್ಯರಾಗಿ ನಾವು ಯಾವತ್ತೂ ಆ ಒಂದು ರೀತಿಯಾದಂತಹ ಒಂದು ಏನದು ಎಂಕ್ವೈರಿಯನ್ನು ನಾವು ಮಾಡೋದಕ್ಕೆ ಹೋಗಿರಲಿಲ್ಲ. ಆದರೆ ಈ AQI ಸ್ಟ್ಯಾಂಡರ್ಡ್ಸ್ ಬಂದ ಮೇಲೆ ಏನಾಯಿತು, ಸಾಕಷ್ಟು ಜನ ಪಿಟಿಷನ್ಸ್ ಹಾಕೋದಕ್ಕೆ ಶುರು ಮಾಡಿದ್ರು. ಸೊ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳಿಗೆ ಹೆಚ್ಚು RTA ಬರೋದಕ್ಕೆ ಶುರುವಾಯಿತು. ಸೊ ನೀವು ಮಾಡ್ತಿರುವಂತಹ ಕೆಲಸ ಏನು, ಇಲ್ಲಿರುವಂತಹ ಒಂದು ಏರ್ ಕ್ವಾಲಿಟಿ ಇಂಡೆಕ್ಸ್, ನೀವೇ ಕೊಟ್ಟಿರೋಂಥ ಏರ್ ಕ್ವಾಲಿಟಿ ಇಂಡೆಕ್ಸ್ ಈ ನಂಬರ್ ತೋರಿಸ್ತಾ ಇದೆ, ಅದನ್ನು ಕಡಿಮೆ ಮಾಡೋದಕ್ಕೆ ತಾವು ಏನೇನು ಕ್ರಮಗಳನ್ನ ಕೈಗೊಂಡಿದ್ದೀರಿ, ದಯವಿಟ್ಟು ಅದರ ಬಗ್ಗೆ ಹೇಳಿ ಎನ್ನುವಂಥದ್ದು ಬಂತು. ಸೊ RTA ಯಾವಾಗ ಬರೋದಕ್ಕೆ ಶುರುವಾಯಿತು, ಎಲ್ಲರೂ ಅವಾಗ ಅಲರ್ಟ್ ಆದರು. ಸೊ ಏರ್ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಯಿತು. ಸೊ ಇದು ಈ ಒಂದು ಮೆಕ್ಯಾನಿಸಮನ್ನು ನಾವೇನಂತ ಕರಿತೀವಿ, ಸಫರ್ ಅಂತ ಹೇಳಿ ಕರಿತೀವಿ, ಓಕೆನಾ. ಸೊ ಇವತ್ತು ಆಲ್ಮೋಸ್ಟ್ ಎಲ್ಲ ಒಂದು ರಾಜ್ಯಗಳಲ್ಲೂ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗಿದೆ. ಸೊ ಇಲ್ಲಿರೋಂಥ ಈಗ ಸೇ ಫಾರ್ ಎಕ್ಸಾಂಪಲ್ ನಮ್ಮಲ್ಲೂ ಕೂಡ ಏನಾಗುತ್ತೆ, ಬೆಂಗಳೂರು, ಧಾರವಾಡ ಮತ್ತು ಗುಲ್ಬರ್ಗ, ಈ ರೀತಿಯಾದಂತಹ ಮೇಜರ್ ಅರ್ಬನ್ ಸೆಂಟರ್ಸ್ ಏನಿದೆಯಲ್ಲ ಇಲ್ಲಿ ಸಾಕಷ್ಟು ಇದ್ದಾವೆ, ಓಕೆನಾ. ನೆಕ್ಸ್ಟ್ ಕೆಲವು ಕ್ವಶನ್ಗಳು ಪ್ರಿಲಿಮ್ಸ್ಗೆ ಬರಬಹುದಂಥದ್ದು, ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಮ್ಯಾಚ್ಡ್, ಸೊ ಇದರಲ್ಲಿ ಯಾವುದು ಮ್ಯಾಚ್ ಆಗಿದೆ ಅಂತ ಕೇಳ್ತಾರೆ. ಸೊ ಇದನ್ನು ನಾನು ಆನ್ಸರ್ ಆಲ್ರೆಡಿ ಹೇಳಿದ್ದೀನಿ, ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1972, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ 1986, ಏರ್ ಆ್ಯಕ್ಟ್ 1981,
ವಾಟರ್ ಆ್ಯಕ್ಟ್ 1975 ಇದರಲ್ಲಿ ಯಾವುದು ಮ್ಯಾಚ್ ಆಗಿದೆಯಪ್ಪ ಅಂತ ಕೇಳ್ತಿದ್ದಾರೆ. ಓಕೆನಾ? ಸೊ ಗೊತ್ತಿದ್ದವರು ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು, ಗೊತ್ತಿಲ್ಲದಿರೋಂಥವ್ರು ನಮ್ಮ ಟೆಲಿಗ್ರಾಮ್ ಚಾನಲ್ ಇದಕ್ಕೆ ಉತ್ತರ ನಾನು ಹಾಕಿರ್ತೇನೆ, ಅಲ್ಲಿ ನೀವು ನೋಡ್ಬೋದು. ಓಕೆನಾ? ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ ಎಲ್ಲಿರುತ್ತೆ? ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಕೆಲವು ಮೇನ್ಸ್ ಕ್ವಶನ್ಗಳು, ರೈಟ್ ಶಾರ್ಟ್ ನೋಟ್ ಆನ್ ದಿ ಸಿಸ್ಟಮ್ ಆಫ್ ಏರ್ ಕ್ವಾಲಿಟಿ ಆ್ಯಂಡ್ ವೆದರ್ ಫೋರ್ಕಾಸ್ಟಿಂಗ್ ಅಂತ ಸರ್. ಸೊ ಸಫರ್ ಬಗ್ಗೆ ಬರೀರಿ, ಮತ್ತು ಇವಾಗ ಎಕ್ಸ್ಪ್ಲೈನ್ ಮಾಡಿದಂತಹ ಗ್ರ್ಯಾಪ್ ಇದು ಯಾವ ರೀತಿಯಲ್ಲಿ ಡೆಲ್ಲಿಯಲ್ಲಿ ಏರ್ ಪೊಲ್ಯೂಷನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುವಂಥ ಪರಿಸ್ಥಿತಿ ಮಾಡಿದೆ ಅನ್ನೋದನ್ನು ಹೇಳಬೇಕು ನೀವು. ಮತ್ತು ವಾಟ್ ಡಿ ಮೀನ್ ಬೈ ಏರ್ ಕ್ವಾಲಿಟಿ ಇಂಡೆಕ್ಸ್, ಏರ್ ಕ್ವಾಲಿಟಿ ಇಂಡೆಕ್ಸ್ನ ಅರ್ಥವೇನು ಮತ್ತು ಅದರ ಬೆನಿಫಿಟ್ಸ್ ಏನಪ್ಪ, ಏನಾಗಿದೆ ಅದರಿಂದ ನಮಗೆ ಅಂತ ಕೇಳ್ತಿದ್ದಾರೆ. ಓಕೆ, ಇದು ಕೆ ಎಸ್ ಅಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್, ನಾರ್ವೆಯಿಂದ ಪ್ರಾರಂಭವಾದಂತಹ ಮೊಸಾಯಿಕ್ ದಂಡಯಾತ್ರೆ ಜರ್ಮನಿಯ ಬ್ರೆಮರ್ ಹೆವನ್ ಬಂದರಿನಲ್ಲಿ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಸೊ ಇದೇನಪ್ಪ ಅಂತಂದರೆ, ಇದು ಒಂದು ರಿಸರ್ಚ್ ವೆಹಿಕಲ್ ಆಗಿತ್ತು. ಮೊಸಾಯಿಕ್ ಅನ್ನೋದು ಇದೆಯಲ್ಲ, ಇದು ಒಂದು ರಿಸರ್ಚ್ ವೆಹಿಕಲ್ ಆಗಿತ್ತು. ಇದು ಎಲ್ಲಿ ಸ್ಟೇಷನ್ ಆಗಿತ್ತು? ಆರ್ಕ್ಟಿಕ್ ಓಷನ್ಲಿ ಸ್ಟೇಷನ್ ಆಗಿತ್ತು. ಸೊ ಆರ್ಕ್ಟಿಕ್ ಮಹಾಸಮುದ್ರದ ಬಗ್ಗೆ ತಾವೆಲ್ಲರೂ ಕೇಳಿದ್ದೀರಿ. ವಿಶ್ವದಲ್ಲಿರುವಂತಹ ಮಹಾಸಮುದ್ರಗಳ ಪೈಕಿ ಅತ್ಯಂತ ಚಿಕ್ಕದಾದಂತಹ ಮಹಾಸಮುದ್ರ ಯಾವುದು? ಆರ್ಕ್ಟಿಕ್ ಮಹಾಸಮುದ್ರ. ಈ ಮಹಾಸಮುದ್ರ ಚಿಕ್ಕದಾಗಿದ್ದರೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಕೆ ಅಂತ ನಾವು ನೋಡಿಕೊಂಡಾಗ, ಈಗ ನಾವೇನು ಮಾಡ್ತಾ ಇದ್ದೀವಿ, ಗ್ಲೋಬಲ್ ವಾರ್ಮಿಂಗ್ ತುಂಬ ಜಾಸ್ತಿ ಆಗ್ತಿದೆ ಅಲ್ವಾ? ತಾಪಮಾನದಲ್ಲಿ ಏರಿಕೆ ಹೆಚ್ಚಾಗ್ತಾ ಇರೋದ್ರಿಂದ ಈ ಐಸ್ ಶೀಟ್ಸ್ಗಳೇನಿರುತ್ತಲ್ಲ, ಹಿಮಗಡ್ಡೆಗಳು, ಅವು ಕರಗೋದಕ್ಕೆ ಶುರುವಾಗಿದ್ವು. ಯಾಕೆ? ಗ್ಲೋಬಲ್ ಆ್ಯಂಬಿಯಂಟ್ ಟೆಂಪರೇಚರ್ ರೈಸ್ ಆಗ್ತಾ ಹೋಯಿತು. ಯಾವ ಈಗ ತಮಗೆ ಗೊತ್ತಿರ್ಬೋದು, ಇದು ಹಿಮಗಡ್ಡೆಗಳು ಎಲ್ಲಿರುವಂಥದ್ದು? ಎತ್ತರದ ಪ್ರದೇಶಗಳಲ್ಲಿ ಅಂದರೆ ಹಿಮಾಲಯ, ಅಥವಾ ನಮ್ಮ ಪೋಲಾರ್ ಪ್ರದೇಶಗಳಲ್ಲಿ, ಸೌತ್ ಪೋಲ್ ಇರ್ಬೋದು ಅಥವಾ ನಾರ್ತ್ ಪೋಲ್ ಇರ್ಬೋದು. ಈಗ ನಾವು ಆರ್ಕ್ಟಿಕ್ ಓಷನ್ ಅಂತಂದರೆ ನಾರ್ತ್ ಪೋಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಲ್ವಾ? ಸೊ ಈ ನಾರ್ತ್ ಪೋಲಲ್ಲಿ ಸೂರ್ಯನ ಶಾಖ ಅತ್ಯಂತ ಕಡಿಮೆ ಇರೋದ್ರಿಂದ ಏನಾಗ್ತದೆ, 24/7 ಆ್ಯಂಡ್ 365 ಡೇಸ್ ಎ ಇಯರ್ ಇಲ್ಲಿ ಹಿಮಗಡ್ಡೆಗಳು ಇರ್ತಾ ಇದ್ವು. ಓಕೆ, ಸೊ ಇರ್ತಾ ಇದ್ವು ಅಂತ ನಾನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನು ಪಾಸ್ಟ್ ಟೆನ್ಸಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಮುಂಚೆ ನಾವು ನೋಡಿಕೊಂಡಾಗ, ಸೇ ಫಾರ್ ಎಕ್ಸಾಂಪಲ್, ಒಂದು 30-40 ವರ್ಷಗಳ ಹಿಂದೆ ನಾವು ನೋಡಿದಾಗ ವಿಂಟರ್ನಲ್ಲಿ, ಓಕೆ, ಸೊ ಚಳಿಗಾಲದಂಥದಲ್ಲಿ ಹಿಮಗಡ್ಡೆಗಳ ಪ್ರದೇಶ ಏನಿದೆಯಲ್ಲ ಆರ್ಕ್ಟಿಕಲ್ಲಿ, ಆಲ್ಮೋಸ್ಟ್ 90% ಕವರ್ ಆಗ್ಬಿಡ್ತಾ ಇತ್ತು. ಅಂದರೆ ಇಡೀ ಓಷನಲ್ಲಿ 90% ಓಷನ್ ತುಂಬ್ತಾ, ಇದು ಐಸೆ ತುಂಬಿರ್ತಾ ಇತ್ತು. ಇನ್ನು 10% ಭಾಗ ಮಾತ್ರ ಫ್ರೀ ಇರ್ತಾ ಇದ್ದಂತೆ. ಈಗ 2020 ಬಂದಾಗ ಆ ಅಂಕಿಅಂಶ ಬಹಳ ವ್ಯತ್ಯಾಸ ಆಗ್ಬಿಡ್ತದೆ. ಅಂದರೆ 50%ಕ್ಕಿಂತಲೂ ಹೆಚ್ಚು ಆರ್ಕ್ಟಿಕ್ ಓಷನ್ ಏನಿದೆಯಲ್ಲ ಐಸ್ ಫ್ರೀ ಆಗ್ಬಿಟ್ಟಿದೆ. ಅಂದರೆ ಏನಾಗಿದೆ, ಇಲ್ಲಿ ಮಂಜುಗಡ್ಡೆಗಳು ಕರಗಿ ನೀರಾಗ್ಬಿಟ್ಟಿದೆ. ಯಾಕೆ ಇದಾಗಿದೆ ಅಂತ ನೋಡಿಕೊಂಡಾಗ, ಇದಕ್ಕೆ ಉತ್ತರ ಜಾಗತಿಕವಾಗಿ ಏರಿಕೆಯಾಗುತ್ತಿರುವಂತಹ ತಾಪಮಾನ. ಸೊ ಇದರ ಎಫೆಕ್ಟ್ ಏನಾಗ್ತದೆ? ಸೊ ನಾವು ಟೆಂಪರೇಚರ್ ಏನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ ನಮ್ಮ ಆಂಥ್ರೋಪೋಜೆನಿಕ್ ಕಾಸಸ್ಸಿಂದ, ಇದರ ಎಫೆಕ್ಟ್ ಆರ್ಕ್ಟಿಕ್ ಓಷನ್ ಮೇಲೆ ಏನಾಗ್ತಿದೆ ಅನ್ನೋದನ್ನು ಸ್ಟಡಿ ಮಾಡೋದಕ್ಕೆ ಅಂತೇಳಿ ಒಂದು ವೆಸಲ್ ಹೋಗಿತ್ತು. ಆ ವೆಸಲ್ ಹೆಸರು ಏನಂತ ಹೇಳ್ತೀವಿ, ಮೊಸಾಯಿಕ್ ಅಂತೇಳಿ ಕರಿತೀವಿ. ಓಕೆ, ಇದು ವಾಪಸ್ ಬಂತು. ಸೊ ಇಲ್ಲಿ ಏನಾಗುತ್ತೆ, ನಿಮ್ಮ ಎಕ್ಸಾಮ್ಸ್ಗಳಿಗೆ ಈ ಒಂದು ಮೊಸಾಯಿಕ್ನ ಫುಲ್ ಫಾರ್ಮ್ ಕೇಳಬಹುದು, ಮಲ್ಟಿ ಡಿಸಿಪ್ಲಿನರಿ ಡ್ರಿಫ್ಟಿಂಗ್ ಅಬ್ಸರ್ವೇಟರಿ ಫಾರ್ ಸ್ಟಡಿ ಆಫ್ ದಿ ಆರ್ಟಿಕ್ ಕ್ಲೈಮೇಟ್ ಅಂತ ಹೇಳಿ. ಓಕೆ, ಇದು ಎಲ್ಲಿತ್ತು, ಆರ್ಟಿಕಲ್ಲಿತ್ತ, ಅಂಟಾರ್ಟಿಕಲ್ಲಿತ್ತ ಅಂತಲೂ ಕೇಳ್ಬೋದು, ಮೊಸಾಯಿಕ್ ಅಂತ ಕೊಟ್ಬಿಟ್ಟು. ಓಕೆನಾ? ಮತ್ತು ನಾವು ಏನಾದರೂ ಕೆಲಸ ಮಾಡಿದೀವ, ಈ ಒಂದು ಜಾಗತಿಕ ತಾಪಮಾನದ ಏರಿಕೆ ಆರ್ಕ್ಟಿಕ್ ರೀಜನ್ನಲ್ಲಿ ಯಾವ ರೀತಿಯಾದಂತಹ ಒಂದು ಎಫೆಕ್ಟ್ ಬೀಳ್ತಾ ಇದೆ ಅನ್ನೋದನ್ನು ಸ್ಟಡಿ ಮಾಡೋದಕ್ಕೆ ಭಾರತದಿಂದ ಏನಾದರೂ ಪ್ರಯತ್ನ ಆಗಿದೆಯಾ ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಅಲ್ಲಿ ನಾವೇನು ಮಾಡಿದ್ವಿ, ಒಂದು ರಿಸರ್ಚ್ ಸ್ಟೇಷನನ್ನು ಸ್ಥಾಪನೆ ಮಾಡಿದ್ವಿ, ಅದರ ಹೆಸರು ಹಿಮಾದ್ರಿ ಅಂತ ಹೇಳಿ. ಸೊ ಹಿಮಾದ್ರಿ ಎಲ್ಲಿದೆ ಅಂತ ಕೂಡ ಕೆಲವು ಪ್ರಶ್ನೆಗಳು ಬಂದಿದೆ. ಇದು ಸ್ವಾಲ್ಬಾರ್ಡ್ ಎಂಬ ಪ್ರದೇಶದಲ್ಲಿದೆ. ಓಕೆನಾ? ಸೊ ಹಿಮಾದ್ರಿ, ಸ್ವಾಲ್ಬಾರ್ಡ್, ಇದನ್ನು ತಾವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಏನು ನೆನ್ಪಿಟ್ಕೋಬೇಕು, ಮೊಸಾಯಿಕ್ ಎನ್ನುವಂಥದ್ದು ಒಂದು ಅಬ್ಸರ್ವೇಟರಿ ಆಗಿತ್ತು ಇಲ್ಲಿ. ಓಕೆನಾ? ಮತ್ತು ಇನ್ನೊಂದು ಪ್ರಮುಖವಾದಂತಹ ಒಂದು ವಿಚಾರ ಏನಪ್ಪ, ಆರ್ಕ್ಟಿಕ್ ಏನಿದೆಯಲ್ಲ ಇವತ್ತು ಇಲ್ಲಿ ಹಿಮಗಡ್ಡೆ ಕರಗ್ತಾ ಇದೆ. ಹಿಮಗಡ್ಡೆ ಕರಗ್ತಾ ಇರೋದ್ರಿಂದ ಏನಾಗ್ತದೆ, ಅಲ್ಲಿರುವಂತಹ ದೇಶಗಳು, ಅದರ ದಂಡೆಯಲ್ಲಿರುವಂತಹ ದೇಶಗಳು ಇದನ್ನು ಆಕ್ರಮಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಮುಂದೆ ಇದರ ಕುರಿತಾಗಿ ಹೆಚ್ಚಿನ ಪ್ರಶ್ನೆಗಳು ತಮ್ಮ ಟೆಸ್ಟ್ಗಳಲ್ಲಿ ಬರಬಹುದು ಎನ್ನುವಂಥದ್ದು ನನ್ನ ಒಂದು ಊಹೆ ಆಗಿರುತ್ತೆ. ಯಾಕೆ ಬರಬಹುದು ಅಂತಂತಂದರೆ, ಈಗ ರಷ್ಯಾ ಇರ್ಬೋದು, ಯು ಎಸ್ ಎ ಇರ್ಬೋದು, ಆರ್ಕ್ಟಿಕ್ ಓಷನ್ ಮೇಲೆ ಸಾಕಷ್ಟು ಕಂಡಿಟ್ಟಿದೆ. ಯಾಕೆ ಅಂತಂದರೆ,
ರಷ್ಯಾಗೆ ಶಾರ್ಟೆಸ್ಟ್ ರೂಟ್ ಏನಿದೆಯಲ್ಲ ಯುರೋಪಿಗೆ ಹೋಗೋದಕ್ಕೆ ಅದು ಆರ್ಕ್ಟಿಕ್ ಓಷನ್ ತ್ರೂ ಹೋಗುತ್ತೆ. ಸೊ ಇನ್ಸ್ಟೆಡ್ ಆಫ್ ಗೋಯಿಂಗ್ ತ್ರೂ ಲ್ಯಾಂಡ್, ಈಗ ಲ್ಯಾಂಡ್ ಮೂಲಕ ಹೋಗ್ತಾ ಇದ್ದೀನಿ, ಎಷ್ಟೊಂದು ದೇಶಗಳ ಪರ್ಮಿಷನ್ನ ತಗೋಬೇಕಾಗಿದೆ. ಅದೇ ನಾವು ಇಂಟರ್ನ್ಯಾಷನಲ್ ವಾಟರ್ಸಲ್ಲಿ ಓಡಾಡ್ತಿದ್ರೆ ಅದಕ್ಕೆ ಪರ್ಮಿಷನ್ನ ಅವಶ್ಯಕತೆ ಇರೋದಿಲ್ಲ. ಸೊ ಇದು 50% ಐಸ್ ಫ್ರೀ ಆಗ್ತಿರೋದು ಏನಾಗ್ತಿದೆ, ಹೊಸ ಹೊಸ ಶಿಪ್ಪಿಂಗ್ ರೂಟ್ಸನ್ನು ರಷ್ಯಾ ಅಲ್ಲಿ ಹುಡುಕ್ತದೆ. ಸೊ ಇದಕ್ಕೆ ತದ್ವಿರುದ್ಧ ಬಿಹೇವ್ ಮಾಡ್ತಿರೋದು ಯಾರಪ್ಪ ಅಂತಂದರೆ ನಮ್ಮ ಅಮೇರಿಕದಂಥವ್ರು. ಅದಕ್ಕೆ ಏನು ಮಾಡಿದ್ದಾರೆ, ಇದಕ್ಕೆ ನಾವು ಒಂದು ಗವರ್ನಿಂಗ್ ಕೌನ್ಸಿಲನ್ನು ಮಾಡಬೇಕು. ಆರ್ಕ್ಟಿಕ್ ಓಷನ್ ಏನಿದೆಯಲ್ಲ ಇದು ಓಪನ್ ಅಪ್ ಆಗ್ತಾ ಇರೋದ್ರಿಂದ ನಾಳೆ ಇದರ ಕುರಿತಾಗಿ ಹೋರಾಟ ನಡೀಬಾರದು ಎರಡು ದೇಶಗಳ ಮಧ್ಯೆ ಅಥವಾ ವಿಭಿನ್ನ ದೇಶಗಳ ಮಧ್ಯೆ ಅನ್ನೋದಕ್ಕೆ ನಾವೇನು ಮಾಡಿದ್ವಿ, ಆರ್ಕ್ಟಿಕ್ ಕೌನ್ಸಿಲ್ ಅನ್ನೋದನ್ನು ಒಂದು ಸ್ಥಾಪನೆ ಮಾಡಿದ್ವಿ. ಸೊ ಇದು ಯಾವಾಗ ಸ್ಥಾಪನೆ ಆಯಿತು ಅಂತಂದರೆ 1996ರಲ್ಲೇ ಇದು ಸ್ಥಾಪನೆ ಆಗುತ್ತೆ. ಯಾವ ಒಂದು ಘೋಷಣೆ, ಒಟ್ಟಾವ ಘೋಷಣೆಯ ನಂತರ. ಓಕೆ, ಇದರ ಪ್ರಧಾನ ಕಚೇರಿ ಎಲ್ಲಿದೆ, ಟ್ರಾಮ್ಸೋ ಏನಂತದ್ದು, ಟ್ರಾಮ್ಸೋ ಎಲ್ಲಿದೆ, ನಾರ್ವೆದಲ್ಲಿದೆ. ಇದರ ಸದಸ್ಯ ರಾಷ್ಟ್ರಗಳು ಯಾರು, ಇದು ಬಹಳ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ IAS ಎಕ್ಸಾಮಲ್ಲಿ, ನಿಮ್ಮ KS ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಮುಂದೆ ನಿಮ್ಮ ಪೊಲೀಸ್ ಎಕ್ಸಾಮಿನೇಷನ್ಲಿ ಕೇಳುವಂತಹ ಪ್ರಶ್ನೆ ಇದೊಂದು ಬರಬಹುದು. ಕೆನಡಾ, ಡೆನ್ಮಾರ್ಕ್, ಫಿನ್ಲ್ಯಾಂಡ್, ಐಸ್ಲ್ಯಾಂಡ್, ನಾರ್ವೆ, ರಷ್ಯಾ, ಸ್ವೀಡನ್, ಯುನೈಟೆಡ್ ಸ್ಟೇಟ್ಸ್. ಏನು ಪ್ರಶ್ನೆ ಬರುತ್ತಪ್ಪ ಇಲ್ಲಿ ಅಂತಂದರೆ, ಈ ಕೆಳಗಿನವುಗಳಲ್ಲಿ ಯಾರು ಆರ್ಕ್ಟಿಕ್ ಕೌನ್ಸಿಲ್ನ ಸದಸ್ಯ ರಾಷ್ಟ್ರಗಳು ಆಗಿಲ್ಲ ಎನ್ನುವಂಥದ್ದನ್ನು ಕೇಳ್ತಾರೆ. ಓಕೆ, ಯಾರು ಇದ್ದಾರೆ ಅಂತ ಕೇಳೋದಿಲ್ಲ, ಯಾರು ಇಲ್ಲ ಅಂತ ಹೇಳಿ ಕೇಳ್ತಾರೆ. ಓಕೆನಾ, ಸೊ ಇದರ ಕುರಿತಾಗಿ ತಾವು ಗಮನಿಸಿ. ಮತ್ತು ಕೆಲವು ಫ್ಯಾಕ್ಟ್ಗಳನ್ನ ಇಲ್ಲಿ ಹಾಕಿದ್ದೀನಿ. ಆರ್ಕ್ಟಿಕ್ ಮಹಾಸಾಗರದ ಪ್ರಮುಖ ಸಮುದ್ರಗಳು, ಅಲ್ಲಿರುವಂತಹ ಸೀಗಳು, ಆರ್ಕ್ಟಿಕ್ ಒಂದು ಮಹಾಸಮುದ್ರ, ಅದರಲ್ಲಿ ಎಷ್ಟೊಂದು ಸಮುದ್ರಗಳಿರುತ್ತೆ. ಎಕ್ಸಾಂಪಲ್ ಯಾವುದಪ್ಪ, ಚುಕ್ಚಿ ಮಹಾಸಮುದ್ರ ಇರ್ಬೋದು, ಚುಕ್ಚಿ ಸಮುದ್ರ, ಪೂರ್ವ ಸೈಬೀರಿಯನ್ ಸಮುದ್ರ, ಲ್ಯಾಪ್ಟೇವ್ ಸಮುದ್ರ, ಕಾರ, ಬ್ಯಾರೆಂಟ್ಸ್, ವೈಟ್, ಗ್ರೀನ್ಲ್ಯಾಂಡ್ ಮತ್ತು ಬ್ಯೂಫೋರ್ಟ್ ಸಿ, ಇವೆಲ್ಲವೂ ಅಲ್ಲಿರುವಂತಹ ಸಣ್ಣ ಸಣ್ಣ ಸಮುದ್ರಗಳಾಗಿರ್ತವೆ. ಸೊ ಈಗ ಏನು ಮಾಡಬೇಕಪ್ಪ ನೀವು ಅಂತಂದರೆ, ಒಂದು ಪೇಪರನ್ನು ತೊಗೊಂಡು ನಿಮ್ಮ ಒಂದು ಆರ್ಕ್ಟಿಕ್ ಓಷನ್ನ ಒಂದು ಮ್ಯಾಪನ್ನು ಮಾಡಿ ನಿಮ್ಮ ಅಟ್ಲಸ್ಸಿಗೆ ಹೋಗಿ ಈ ಎಲ್ಲ ಸಮುದ್ರಗಳು ಎಲ್ಲಿ ಇವೆ ಎನ್ನುವಂಥದ್ದನ್ನು ದಯವಿಟ್ಟು ಮಾರ್ಕ್ ಮಾಡಿ ಇಟ್ಕೊಳ್ಳಿ ನಿಮ್ಮ ನೋಟ್ಸಲ್ಲಿ. ಓಕೆ, ಸೊ ಇದು ಎಲ್ಲಿದೆ ಅನ್ನೋದು ಬರಬಹುದು. ಓಕೆ, ಮ್ಯಾಚ್ ದ ಫಾಲೋಯಿಂಗಿಗೆ ಬರ್ಬೋದು, ಐಡೆಂಟಿಫಿಕೇಶನ್ಗೆ ಬರ್ಬೋದು, ಮ್ಯಾಪ್ ಕ್ವೆಶನ್ಸಲ್ಲೂ ಬರ್ಬೋದು. ಓಕೆ, ನೆಕ್ಸ್ಟ್, ಆರ್ಕ್ಟಿಕ್ ಅನ್ನುವಂಥದ್ದು ಹಿಮಗಡ್ಡೆ ಇರುವಂತಹ ಪ್ರದೇಶ ಅಲ್ಲದೆ ಕೂಡ ನಮಗೆ ಬೇಕಾಗುವಂತಹ ತೈಲ ಮತ್ತು ಅನಿಲ ನಿಕ್ಷೇಪಗಳನ್ನ ಹೊಂದಿದೆ. ಅದಕ್ಕಾಗಿ ಏನು ಮಾಡ್ತಿದೆ, ಸಾಕಷ್ಟು ದೇಶಗಳು ಇದಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದೆ ಇವತ್ತು. ಸೊ ಜಾಗತಿಕವಾದಂತಹ ತೈಲ ನಿಕ್ಷೇಪಗಳನ್ನು ನಾವು ನೋಡಿಕೊಂಡಾಗ 10-20% ತೈಲ ನಿಕ್ಷೇಪಗಳು ನಮ್ಮ ಆರ್ಕ್ಟಿಕ್ ಓಷನ್ನಲ್ಲಿದೆ. ನ್ಯಾಚುರಲ್ ಗ್ಯಾಸ್ ಅಂತ ನಾವು ಹೇಳಿದಾಗ ಏನಾಗುತ್ತೆ, ದ ವರ್ಲ್ಡ್ ರಿಸರ್ವ್ಸಲ್ಲಿ 30% ನಿಕ್ಷೇಪಗಳು ಆರ್ಕ್ಟಿಕ್ ಓಷನ್ನಲ್ಲಿದೆ. ಹಾಗಾಗಿ ಇದೇನಾಗುತ್ತೆ, ಇದು ಬಹಳ ಎನರ್ಜಿ ರಿಚ್ ಆದಂತಹ ಒಂದು ಪ್ರದೇಶ ಆಗುತ್ತೆ. ಮತ್ತು ಇಲ್ಲಿರುವಂತಹ ದಂಡೆಯ ಪ್ರದೇಶಗಳು ಏನಿದವಲ್ಲ, ಇದು ಕೂಡ ಸಾಕಷ್ಟು ಖನಿಜ ಸಂಪತ್ತುಗಳನ್ನ ಹೊಂದಿದೆ. ಎಸ್ಪೆಷಲಿ ನಾವೇನು ಹೇಳ್ಬೋದು, ಐರನ್ ಓರ್ ಅಂತ ಹೇಳ್ಬೋದು. ಓಕೆನಾ, ಸೊ ಇಲ್ಲಿ ಮೈನ್ ಮಾಡಕ್ ಆಗದೇ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿದೆ. ಯಾಕೆ ಅಂತಂದರೆ, ಈಗ ಮೈನಿಂಗ್ ಇದೆ ಅಂತಂದರೆ ಅದರ ಮೇಲೆ ಸುಮಾರು 1 ಕಿಲೋಮೀಟರ್ ಐಸ್ ಕೂತ್ಕೊಂಡಿರುತ್ತೆ. ಓಕೆನಾ, ಹಾಗಾಗಿ ಇದು ಮೈನಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಗ್ಲೇಷಿಯರ್ ಮೆಲ್ಟ್ ಇಂದ ಏನಾಗ್ತದೆ, ಗ್ಲೇಷಿಯರ್ಸ್ಗಳು ಮೂವ್ ಆಗಿ ಹೋಗ್ತದೆ. ಸೊ ಅದಕ್ಕೆ ಇಲ್ಲಿ ಓಪನ್ ಅಪ್ ಆಗ್ತದೆ. ಇಲ್ಲಿ ಓಪನ್ ಅಪ್ ಆಗೋದನ್ನು ನಾವು ರಿಗ್ ಹಾಕಿ ಆಯಿಲ್ ಮತ್ತು ಗ್ಯಾಸನ್ನು ಎಕ್ಸ್ಟ್ರಾಕ್ಟ್ ಮಾಡಬಹುದಾಗಿರುತ್ತೆ. ಓಕೆ, ಸೊ ಆದರೆ ಇದು ಪರಿಸರಕ್ಕೆ ಬಹಳ ಹಾನಿಕಾರಕವಾದಂತಹ ಒಂದು ಎಕ್ಸ್ಟ್ರಾಕ್ಷನ್ ಆಗಿರುತ್ತೆ. ಓಕೆ, ನೆಕ್ಸ್ಟ್, ಅಪ್ಲೈ ವಾಟ್ ಟು ಸ್ಟಡಿ, ಒಂದು ಕ್ವಶನ್ ಏನಪ್ಪ ನಿಮ್ಮ ಪ್ರಿಲಿಮ್ಸ್ಗೆ ಬರಬಹುದು. ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಅಬೌಟ್ ಆರ್ಕ್ಟಿಕ್ ಕೌನ್ಸಿಲ್. ಇದನ್ನ ಪೊಲೀಸ್ ಎಕ್ಸಾಮಲ್ಲಿ ಕೂಡ ಕೇಳ್ಬೋದು. ಇಟ್ ಈಸ್ ಎ ಟ್ರೀಟಿ ಬೇಸ್ಡ್ ಆರ್ಗನೈಸೇಷನ್, ಇಟ್ ವಾಸ್ ಫಾರ್ಮ್ಡ್ ಆಫ್ಟರ್ ದ ಟೊರಂಟೋ ಡಿಕ್ಲರೇಷನ್, ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ಆರ್ ಟ್ರೂ. ಸೊ ಗೊತ್ತಿರೋಂಥವ್ರಿದ್ರೆ ಕಾಮೆಂಟಲ್ಲಿ ಹಾಕಿ, ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ನೋಡಿ ಉತ್ತರಕ್ಕೆ. ಅಪ್ಲೈ ವಾಟ್ ಯು ಸ್ಟಡಿ, ಎಕ್ಸಾಮಿನ್ ದ ಇಂಪ್ಯಾಕ್ಟ್ ಆಫ್ ಕ್ಲೈಮೇಟ್ ಚೇಂಜ್ ಆನ್ ದ ಪೋಲಾರ್ ರೀಜನ್ಸ್ ಆಫ್ ದ ವರ್ಲ್ಡ್. ಓಕೆ, ಸೊ ಇದು KS ಅಲ್ಲಿ ಬರಬಹುದು. ಸೊ ನಮ್ಮ ಈಗ ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ನಮ್ಮ ಧ್ರುವ ಪ್ರದೇಶಗಳ ಮೇಲೆ ಯಾವ ರೀತಿಯಾದಂತಹ ಒಂದು ಇಂಪ್ಯಾಕ್ಟ್ ಆಗ್ತಾ ಇದೆ ಅನ್ನೋದು ಪ್ರಶ್ನೆ. ರೈಟ್ ಅಬೌಟ್ ದ ರಿಸರ್ಚ್ ಪ್ರೋಗ್ರಾಮ್ಸ್ ಲಾಂಚ್ಡ್ ಬೈ ಇಂಡಿಯಾ ಟು ಸ್ಟಡಿ ದ ಕ್ರಯೋಸ್ಫಿಯರ್. ಓಕೆ, ಇದು IAS ಅಲ್ಲಿ ಬರುವಂಥ ಪ್ರಶ್ನೆ ಆಗಿರುತ್ತೆ. ಅಂದರೆ ಧ್ರುವ ಪ್ರದೇಶಗಳು ಇರುವಂತಹ ಮಂಜುಗಡ್ಡೆ ಇರುವಂತಹ ಪ್ರದೇಶಗಳಲ್ಲಿ ಯಾವ ಅದ್ರ ಬಗ್ಗೆ ಸ್ಟಡಿ ಮಾಡೋದಕ್ಕೋಸ್ಕರ ಯಾವ್ಯಾವ ರಿಸರ್ಚ್ ಪ್ರೋಗ್ರಾಮನ್ನು ಭಾರತ ಸರ್ಕಾರ ಲಾಂಚ್ ಮಾಡಿದೆ ಅಂತ ಕೇಳ್ತಿದ್ದಾರೆ. ಓಕೆನಾ, ಇದನ್ನು KS ಅಲ್ಲಿ ಕೇಳುವಂಥ ಒಂದು ಸಾಧ್ಯತೆ ಬಹಳ ಕಡಿಮೆ. ಓಕೆ, ನೆಕ್ಸ್ಟ್, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಅಧ್ಯಕ್ಷರಾಗಿ ಭಾರತ ಮತ್ತೆ ಆಯ್ಕೆಯಾಗಿದೆ. ಓಕೆ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಹೇಳಿ ಕರಿತೀವಿ.
ಸೊ ಏನಪ್ಪ ಇದು ಇಂಟರ್ನ್ಯಾಷನಲ್ ಸೋಲಾರ್ ಅಲೈನ್ಸ್ ಅಂತಂತಂದ್ರೆ, ಈಗ ನಾನೇನು ಹೇಳಿದೆ 1972 ಅಲ್ಲಿ ಮೊದಲ ಕಾನ್ಫರೆನ್ಸ್ ಆಯಿತು. ಯಾವುದಪ್ಪ ಅದು? ಯುನೈಟೆಡ್ ನೇಷನ್ಸ್ ಕಾನ್ಫರೆನ್ಸ್ ಆನ್ ಎನ್ವಿರಾನ್ಮೆಂಟ್ ಅಂತ ಹೇಳಿ. ಅದರ ಇದಾಗಿ 1992 ಅಲ್ಲಿ ಇನ್ನೊಂದು ಕಾನ್ಫರೆನ್ಸ್ ಆಗುತ್ತೆ, UNFCCC ಅಂತ ಹೇಳಿ ಕರಿತೀವಿ, ಯುನೈಟೆಡ್ ನೇಷನ್ಸ್ ಕಾನ್ಫರೆನ್ಸ್ ಆನ್ ಕ್ಲೈಮೇಟ್ ಚೇಂಜ್ ಅಂತ ಹೇಳಿ. ಸೊ ಈ ಕ್ಲೈಮೇಟ್ ಚೇಂಜ್ ಕಾನ್ಫರೆನ್ಸ್ ಏನಿದೆಯಲ್ಲ, ಇದು 1992 ನಂತರ ಕಂಟಿನ್ಯೂಸ್ ಆಗಿ ನಡ್ಕೊಳ್ತಾ ಬಂದಿದೆ. 2015 ಏನಾಯಿತು, ಇದರ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಸಭೆ ಆಯಿತು. ಎಲ್ಲಿ? ಪ್ಯಾರಿಸ್ನಲ್ಲಿ. ಪ್ಯಾರಿಸ್ನಲ್ಲಿ ಈ ಸಭೆ ಆದ ನಂತರ ಒಂದು ಅಗ್ರಿಮೆಂಟ್ಗೆ ಹೊರಗೆ ಬರುತ್ತೆ, ಅದನ್ನು ನಾವೇನಂತ ಕರಿತೀವಿ, ಪ್ಯಾರಿಸ್ ಅಗ್ರಿಮೆಂಟ್ ಅಂತ ಕೂಡ ಕರಿತೀವಿ. ಈ ಪ್ಯಾರಿಸ್ ಅಗ್ರಿಮೆಂಟ್ ಅಲ್ಲದೆ ಕೂಡ ಏನಾಯಿತು, ಭಾರತ ಏನಾಯಿತು, ನಾವು ಕೂಡ ಒಂದು ರೆಸ್ಪಾನ್ಸಿಬಲ್ ದೇಶ ಓಕೆ ಅನ್ನುವಂಥದ್ದನ್ನು ತೋರಿಸೋದಕ್ಕೆ ನಾವು ಕೂಡ ಏನೋ ಒಂದು ಪ್ರೋಗ್ರಾಮ್ ಮಾಡಬಹುದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅನ್ನೋದನ್ನು ತೋರಿಸೋದಕ್ಕೆ ನಾವೇನು ಮಾಡಿದ್ವಿ, ಫ್ರಾನ್ಸ್ ಜೊತೆಗೂಡಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಎನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ವಿ. ಏನಿದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತಂದರೆ, ಈಗ ತಮಗೆ ಗೊತ್ತಿರಬಹುದು ನಮಗೆ ಆಗ್ತಿರುವಂತಹ ಜಾಗತಿಕ ತಾಪಮಾನ ಏರಿಕೆಯಲ್ಲಿ ಕಾಂಟ್ರಿಬ್ಯೂಷನ್ ಆಫ್ ಫಾಸಿಲ್ ಫ್ಯೂಯಲ್ಸ್ ಇಸ್ ವೆರಿ ವೆರಿ ಹೈ ಅಲ್ವಾ. ಈಗ ಬಿಡ್ತಿರುವಂತಹ ಹೊಗೆಗಳಿಂದ ಅದು ಕಾರ್ಖಾನೆ ಆಗಿರಬಹುದು ಅಥವಾ ವೆಹಿಕಲ್ಸ್ ಆಗಿರ್ಬೋದು, ಸಾಕಷ್ಟು ಮಟ್ಟದಲ್ಲಿ ಕಾರ್ಬನ್ ಎಮಿಷನ್ಸ್ ಹೆಚ್ಚಿದೆ ಮತ್ತು ಕಾರ್ಬನ್ ಶೇಖರಣೆ ಇದೆಯಲ್ಲ ಇದು ಹೆಚ್ಚಾಗ್ತಾ ಹೋಗ್ತದೆ. ಸೊ ಇದರಿಂದ ಏನಾಗಿದೆ, ಗ್ಲೋಬಲ್ ಆಂಬಿಯಂಟ್ ಟೆಂಪರೇಚರ್ ಇನ್ಕ್ರೀಸ್ ಆಗ್ತದೆ. ಸೊ ಇದನ್ನು ಯಾವ ರೀತಿಯಲ್ಲಿ ನಾವು ಹೋಗಲಾಡಿಸ್ಬೋದು, ಇಫ್ ವಿ ಕ್ಯಾನ್ ಸ್ವಿಚ್ ಟು ರಿನ್ಯೂವಲ್ ಎನರ್ಜಿ ಓಕೆ, ನವೀಕರಿಸಬಹುದಾದಂತಹ ಒಂದು ಇಂಧನಗಳನ್ನು ಬಳಕೆ ಮಾಡೋದ್ರಿಂದ ಇದನ್ನು ನಾವು ಹೋಗಲಾಡಿಸ್ಬೋದಾಗಿದೆ. ಸೊ ಇದರ ಜೊತೆಗೆ ಒಂದು ಸ್ಟೆಪ್ನ ತೊಗೊಂಡಿದ್ವಿ, ಇದನ್ನ ಸ್ಟೆಪ್ ನಾವು ಹಿಂದೆ ಕೂಡ ತೊಗೊಂಡಿದ್ವಿ. ಏನಂತ ಮಾಡಿದ್ವಿ, ನ್ಯಾಷನಲ್ ಸೋಲಾರ್ ಮಿಷನ್ ಅಂತ ನಾವು ಲಾಂಚ್ ಮಾಡಿದ್ವಿ. ಸೊ ಇದಕ್ಕಾಗಿ ಏನಾಯಿತು, ಟೆಕ್ನಾಲಜಿಕಲ್ ರಿಸರ್ಚ್ ಬೇಕಾಗುತ್ತೆ. ಸೊ ಟೆಕ್ನಾಲಜಿಕಲ್ ರಿಸರ್ಚು ಸಾಕಷ್ಟು ದೇಶಗಳ ಜೊತೆಗೆ ಒಂದು ಕೈ ಜೋಡಿಸೋದ್ರಿಂದ ಸುಲಭ ಆಗಬಹುದು ಅನ್ನೋ ಒಂದು ಉದ್ದೇಶದಿಂದ ಭಾರತ ಸರ್ಕಾರ ಏನು ಮಾಡುತ್ತೆ, ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಮಾಡುತ್ತೆ. ಇದು ಏನು, ಇದು ಒಂದು ಇಂಟರ್ ಗವರ್ಮೆಂಟಲ್ ಆರ್ಗನೈಸೇಷನ್ ಆಗುತ್ತೆ, ಅಂದರೆ ಅಂತರ ಸರ್ಕಾರಿ ಒಂದು ಆರ್ಗನೈಸೇಷನ್. ಇದು ಯಾರು ಇದನ್ನು ಸೇರಿಕೊಳ್ಬಹುದು, ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಟ್ರಾಪಿಕ್ ಆಫ್ ಕೇಪ್ರಿಕಾರ್ಡ್ ಈ ಎರಡರ ಮಧ್ಯೆ ಇರುವಂತಹ ರಾಷ್ಟ್ರಗಳು ಇದನ್ನು ಸೇರ್ಬೋದು, ಅವರು ಫುಲ್ ಇರ್ಬೋದು ಅಥವಾ ಪಾರ್ಷಿಯಲ್ ಇರಬಹುದು ಓಕೆನಾ. ಈಗ ಸದ್ಯಕ್ಕೆ 121 ಹೆಚ್ಚು ದೇಶಗಳು ಇದನ್ನು ಸೇರಿಕೊಂಡಿವೆ. ಸೊ ಇವುಗಳು ಏನು ಮಾಡ್ತವೆ ಅಂತಂದರೆ, ನಾವು ರಿನ್ಯೂವಲ್ ಎನರ್ಜಿ ಅಂದರೆ ಸೋಲಾರ್ ಎನರ್ಜಿಯನ್ನು ಯೂಸ್ ಮಾಡಿಕೊಂಡು ಫಾಸಿಲ್ ಫ್ಯೂಯಲ್ ಯೂಸೇಜನ್ನು ಯಾವ ರೀತಿಯಲ್ಲಿ ಕಡಿಮೆ ಮಾಡಬಹುದು ಅನ್ನೋದನ್ನು ಮಾಡುವಂತಹ ಒಂದು ಸಂಸ್ಥೆಯಾಗಿದೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಪ್ಯಾರಿಸ್ನಲ್ಲಿದೆಯಾ? ಇಲ್ಲ, ಇದಿರುವಂಥದ್ದು ಭಾರತದಲ್ಲಿ ಗುರುಗ್ರಾಮದಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇದೆ ಓಕೆನಾ. ನೆಕ್ಸ್ಟ್ ಇದರ ರಿಲೇಟೆಡ್ ಒಂದು ಸ್ಕೀಮ್ ಏನಪ್ಪ ಅಂದರೆ, ಪ್ರಧಾನ ಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ತಾನ್ ಮಹಾ ಅಭಿಯಾನ ಅಂತ ಹೇಳಿ ಕರಿತೀವಿ. ಸೊ PM ಕುಸುಮ್ ಅಂತ ಹೇಳುವಂಥ ಇದೊಂದು ಯೋಜನೆ ಆಗಿರುತ್ತೆ. ಏನು ಈ ಯೋಜನೆಯ ಲಕ್ಷಣ, ಸೋಲಾರ್ ಪಂಪನ್ನು ಇದು ಬಳಕೆಯನ್ನು ಇದು ಉತ್ತೇಜಿಸುತ್ತೆ ಓಕೆ. ಸೋಲಾರ್ ಪಂಪ್ ಬಳಕೆ, ಸೊ ಸೋಲಾರ್ ಪಂಪ್ ಏನಿದೆ ಇದು ಆನ್ ಗ್ರಿಡ್ ಪ್ರಾಜೆಕ್ಟ್ ಆಗಿರುತ್ತೆ. ಆಫ್ ಗ್ರಿಡ್ ಪ್ರಾಜೆಕ್ಟ್ ಆಗಿ ಏನು ಮಾಡ್ತಾರೆ, ಸೋಲಾರ್ ಎನರ್ಜಿ ಪ್ರೊಡಕ್ಷನನ್ನು ಮಾಡ್ತಿರ್ತಾರೆ ಓಕೆ. ಸೋಲಾರ್ ಲ್ಯಾಂಪ್ಗಳನ್ನ ಬಳಸುವಂಥದ್ದು ಎಕ್ಸೆಟ್ರಾ. ಸೋಲಾರ್ ಪಂಪ್ಗಳು ಯಾವ ರೀತಿಯಲ್ಲಿ ನಡೆಯುತ್ತೆ, ಅದು ಪ್ರೊಡಕ್ಷನ್ ಅಲ್ಲೇ ಆಗಬೇಕಲ್ಲ ಅಂತದ್ರಿಂದ ಏನು ಮಾಡ್ತಾರೆ, ಗ್ರಿಡ್ಗೆ ಕೂಡ ಕನೆಕ್ಟ್ ಆಗಿರುತ್ತೆ. ಸೊ ಕರೆಂಟ್ ಇಲ್ಲದಿರುವಂತಹ ಸಮಯದಲ್ಲಿ ನಾವು ಗ್ರಿಡ್ಡಿಂದ ತೊಗೊಳ್ಬೋದು, ಇಲ್ಲ ಅಂತಂದರೆ ಅಲ್ಲೇ ಕೂಡ ನಾವು ಏನು ಮಾಡ್ಬೋದು, ಸೋಲಾರ್ ಪ್ಯಾನಲ್ಸ್ಗಳನ್ನ ಹಾಕಿ ಈ ಪಂಪ್ಗೆ ಎನರ್ಜಿಯನ್ನು ತೊಗೊಳ್ಬೋದಾಗಿರುತ್ತೆ ಓಕೆ. ಇದಕ್ಕೋಸ್ಕರ ಏನು ಮಾಡ್ತಾರೆ, ಸರ್ಕಾರ ಸಬ್ಸಿಡಿಯನ್ನು ಕೊಡ್ತದೆ. ಸೊ 30% ಕೇಂದ್ರ ಸರ್ಕಾರ ಕೊಟ್ಟರೆ, 30% ರಾಜ್ಯ ಸರ್ಕಾರ ಕೊಡುತ್ತೆ, ಮತ್ತು 40% ಏನಿದೆಯಲ್ಲ ಅದು ರೈತರಿಗೆ ಲೋನ್ ಆಗಿ ಕೊಡಲಾಗ್ತದೆ ಓಕೆ, ಅವರಿಗೆ ಬೇಕಿತ್ತು ಅಂದ್ರೆ ಪಕ್ಷದಲ್ಲಿ ಓಕೆನಾ. ಸೊ ಇದು ಏನಕ್ಕೆ, ಈಗ ನಮ್ಮ ತಮಗೆ ಗೊತ್ತಿರ್ಬೋದು ಸಾಕಷ್ಟು ನಮ್ಮ ಇರಿಗೇಟೆಡ್ ಲ್ಯಾಂಡ್ಗಳೇನಿದಾವಲ್ಲ ಇದರಲ್ಲಿ ಪಂಪ್ಗಳಿದ್ದಾವೆ ಓಕೆ. ಸೊ ಇರಿಗೇಷನ್ ಪಂಪ್ಸ್ಗಳು ಸಾಕಷ್ಟು ಡೀಸೆಲ್ ತಿಂತದೆ. ಸೊ ಡೀಸೆಲ್ ಹೆಚ್ಚಾಗ್ತಿರೋದ್ರಿಂದ, ಡೀಸೆಲ್ ಬಳಕೆ ಹೆಚ್ಚಾಗ್ತಿರೋದ್ರಿಂದ ಏನಾಗುತ್ತೆ, ಫಾಸಿಲ್ ಫ್ಯೂಯಲಿಂದ ಇರುವಂತಹ ಎಮಿಷನ್ಸ್ ಇದೆಯಲ್ಲ ಇದು ಹೆಚ್ಚುತ್ತಾ ಹೋಗುತ್ತೆ. ಇದನ್ನು ಕಡಿಮೆ ಮಾಡೋದು ಹೇಗೆ, ನಾವು ಸೌರ ಪಂಪ್ಗಳನ್ನ ಬಳಸ್ಕೊಳ್ಬೋದಾಗಿರುತ್ತೆ ಓಕೆನಾ. ಸೊ 2022 ವೇಳೆಗೆ 25,000 ಹೆಚ್ಚು ಮೆಗಾವ್ಯಾಟ್ ನವೀಕರಿಸಬಹುದಾದಂತಹ ಇಂಧನವನ್ನು ಇದರ ಮೂಲಕ ನಾವು ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂತಹ ಒಂದು ಯೋಜನೆಯನ್ನು ಸರ್ಕಾರ ಹೊಂದಿದೆ ಅಂತ ನಾನು ಹೇಳ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ವಿಶ್ವದ ಅತಿ ದೊಡ್ಡ ಸೌರ ಮರವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಸೊ ಇದನ್ನು ಮಾಡಿದ್ದು ಯಾರು ಅಂತಂದರೆ CSIR ಮತ್ತು CMERI ಅನ್ನುವಂಥ ಸಂಸ್ಥೆ ಆಗಿರುತ್ತೆ. ಸೊ ಈಗ ಪಿಕ್ಚರ್ ನೋಡ್ಬೋದು, ಸೌರ ಮರ ಅಂತಂದರೆ ಏನಪ್ಪ ಅಂತಂದರೆ ಏನಾಗುತ್ತೆ, ಇಟ್ ಈಸ್ ನಥಿಂಗ್ ಬಟ್ ಅರೇಂಜ್ಮೆಂಟ್ ಆಫ್ ಯುವರ್
ಸೋಲಾರ್ ಪ್ಯಾನಲ್ಸ್ ಓಕೆನಾ. ಸೊ ಇದರ ಮೂಲಕ ಏನಾಗುತ್ತೆ, ಯಾವಾಗಲೂ ಇದನ್ನು ಎನರ್ಜಿಗೆ ನಾವು ಬಳಸ್ಬೋದು. ಸೊ ಒಂದು ಸೋಲಾರ್ ಮರ ಏನಿದೆಯಲ್ಲ, ಒಂದು ಕಂಪ್ಲೀಟ್ ರೋಡ್ಗೆ ಪವರನ್ನು ಕೊಡೋಷ್ಟು ಶಕ್ತಿ ಹೊಂದಿರುತ್ತೆ. ಓಕೆ, ನೆಕ್ಸ್ಟ್ ವಿಶ್ವವಿದ್ಯಾರ್ಥಿ ದಿನಾಚರಣೆ. ಓಕೆ, ಸೊ ವಿಶ್ವಸಂಸ್ಥೆಯವರು ಏನು ಮಾಡಿದ್ದಾರೆ ಅಂತಂದರೆ, ಅಕ್ಟೋಬರ್ 15ರಂದು ವಿಶ್ವವಿದ್ಯಾರ್ಥಿ ದಿನಾಚರಣೆಯನ್ನು ಆಚರಿಸಿದ್ದಾರೆ. ಯಾಕಪ್ಪ ಅಂತಂದರೆ, ಅಕ್ಟೋಬರ್ 15 ಎನ್ನುವಂಥದ್ದು ನಮ್ಮ ಪೂರ್ವ ರಾಷ್ಟ್ರಪತಿಗಳಾದಂತಹ APJ ಅಬ್ದುಲ್ ಕಲಾಂ ಅವರ ಜನ್ಮ ದಿನಾಚರಣೆಯಾಗಿರುತ್ತದೆ. ಸೊ ಅವರಿಗೆ ಮಕ್ಕಳು ಎಂದರೆ ಎಷ್ಟು ಇಷ್ಟ ಅನ್ನೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಇವರನ್ನು ಏನಂತಾರೆ, ಪೀಪಲ್ಸ್ ಪ್ರೆಸಿಡೆಂಟ್ ಅಂತ ಕೂಡ ಕರೀತಾರೆ. ಸೊ ಪೀಪಲ್ಸ್ ಪ್ರೆಸಿಡೆಂಟ್ ಅಂದರೆ ಯಾಕೆ ಕರೀತಾರೆ, ಇವರು ಜನರ ರಾಷ್ಟ್ರಪತಿ. ಸೊ ಜನರ ರಾಷ್ಟ್ರಪತಿ ಅಂದರೆ ಏನು, ಈಗ ರಾಷ್ಟ್ರಪತಿ ಅಂದರೆ ಏನಪ್ಪ, ರಾಷ್ಟ್ರಪತಿ ಭವನದಲ್ಲಿ ಇರುವಂಥ ಒಬ್ಬ ವ್ಯಕ್ತಿ. ರಾಷ್ಟ್ರಪತಿ ಭವನ ಅಂದರೆ ಏನು, ಅತ್ಯಂತ ಸುರಕ್ಷಿತ ಪ್ರದೇಶ. ಓಕೆ, ಅತ್ಯಂತ ಕ್ಲೋಸ್ಲಿ ಗಾರ್ಡೆಡ್ ಪ್ರದೇಶ, 300 ರೂಮ್ಗಳಿರುವಂತಹ ಒಂದು ದೊಡ್ಡ ಬಂಗಲೆ, ಮತ್ತು ಬ್ರಿಟಿಷರ ಕಾಲದಲ್ಲಿ ಗವರ್ನರ್ ಜನರಲ್ ಇರ್ತಿದ್ದಂತಹ ಒಂದು ಮನೆ, ಇಂಥದ್ದು ಯಾರು ಕೂಡ ನೋಡೇ ಇರಲಿಲ್ಲ. ಹೀ ಈಸ್ ದ ಫಸ್ಟ್ ಪರ್ಸನ್ ಹೂ ಓಪನ್ಡ್ ಅಪ್ ದ ಪ್ರೆಸಿಡೆನ್ಷಿಯಲ್ ಪ್ಯಾಲೇಸ್ ಟು ಕಾಮನ್ ಪೀಪಲ್. ಅದಕ್ಕಾಗಿ ಇವ್ರನ್ನ ಏನಂತ ಕರೀತಾರೆ, ಪೀಪಲ್ಸ್ ಪ್ರೆಸಿಡೆಂಟ್ ಅಂತ ಕರೀತಾರೆ. ಅಂದರೆ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಇವರನ್ನ ಹೋಗಿ ಮೀಟ್ ಮಾಡಿ ಬರುವಂತಹ ಒಂದು ಪ್ರದೇಶ ಅಲ್ಲಿ ಪ್ರವೇಶ ಇತ್ತು ಎಲ್ಲರಿಗೂ ಅನ್ನೋದನ್ನು ನಾನು ಹೇಳ್ಬೋದು. ಓಕೆನಾ, ಇದು 2020ರ ಥೀಮ್ ಏನಾಗಿತ್ತು, ವಿಶ್ವವಿದ್ಯಾರ್ಥಿ ದಿನಾಚರಣೆ, ಜನರಿಗೆ ಕಲಿಕೆ ಸಮೃದ್ಧಿ ಮತ್ತು ಶಾಂತಿ ಆಗಿತ್ತು. ಸೊ ಇದು ಎಕ್ಸಾಮಲ್ಲಿ ಬರಬಹುದು. ಓಕೆ, ಸೊ ಮೊದಲು ಯಾವಾಗ ಆಚರಣೆ ಮಾಡಿದ್ರು, 2010ರಲ್ಲಿ. ಓಕೆ, ಮತ್ತು APJ ಅಬ್ದುಲ್ ಕಲಾಂ ಅವ್ರನ್ನ ಭಾರತದ ಕ್ಷಿಪಣಿ ಮನುಷ್ಯ ಅಂತ ಕೂಡ ಕರಿತಾ ಇದ್ರು. ಯಾಕೆ ಇಂಡಿಯಾಸ್ ಮಿಸೈಲ್ ಮ್ಯಾನ್ ಅಂತ ಯಾಕೆ ಕರೀತಾರೆ ಅಬ್ದುಲ್ ಕಲಾಂ ಅವ್ರನ್ನ, ಯಾಕೆ ಅಂತಂದರೆ, ಇವತ್ತು ನಮ್ಮಲ್ಲಿರುವಂತಹ ಸ್ಪೇಸ್ ಟೆಕ್ನಾಲಜಿ ಇರ್ಬೋದು, ಡಿಫೆನ್ಸ್ ಟೆಕ್ನಾಲಜಿ ಇರ್ಬೋದು, ಇದರ ಒಂದು ಅಭಿವೃದ್ಧಿಯಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ಅಬ್ದುಲ್ ಕಲಾಂ ಅವರು ವಹಿಸಿರ್ತಾರೆ. ಅದು ನಮ್ಮ ಈಗ ಅತ್ಯಂತ ಸಕ್ಸಸ್ಫುಲ್ ಆಗಿರುವಂತಹ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಇರಬಹುದು, ಅಥವಾ ಈಗ ನಾವು ಅಭಿವೃದ್ಧಿ ಪಡಿಸ್ತಿರುವಂತಹ ಖಂಡಾಂತರ ಕ್ಷಿಪಣಿಗಳಿರಬಹುದು. ಇದನ್ನು ಏನು ಮಾಡ್ತಾರೆ, ಇಂಟಿಗ್ರೇಟೆಡ್ ಗೈಡೆಡ್ ಮಿಸೈಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಡಿಯಲ್ಲಿ ತರ್ತಾರೆ. ಓಕೆ, ಸೊ ಅವಾಗ ಅಬ್ದುಲ್ ಕಲಾಂ ಅವರು DRDO ಡೈರೆಕ್ಟರ್ ಆಗಿರ್ತಾರೆ, ಅದನ್ನು ಲೀಡ್ ಮಾಡ್ತಾರೆ. ಓಕೆ, ಅದಕ್ಕಾಗಿ ಅವ್ರಿಗೆ ಏನಂತ ಕರೀತಾರೆ, ನಾವು ಕ್ಷಿಪಣಿ ಮನುಷ್ಯ ಅಂಥೇಳಿ ಕರೀತಾರೆ. ಓಕೆ, ಇವರು ಬೇರೆ ಇದಕ್ಕೂ ಹೆಸರಾಗಿದ್ದರು, ಏನಪ್ಪ, ಪ್ರಾಜೆಕ್ಟ್ ವೇಲಿಯಂಟ್, ಪ್ರಾಜೆಕ್ಟ್ ಡೆವಿಲ್. ಪ್ರಾಜೆಕ್ಟ್ ವೇಲಿಯಂಟ್, ಪ್ರಾಜೆಕ್ಟ್ ಡೆವಿಲ್ ಏನು ಅಂತಂದರೆ 1970ರಲ್ಲಿ ಇದು ಲಾಂಚ್ ಆಗಿತ್ತು. ಈಗ ನಮ್ಮಲ್ಲಿ ಏನು ಅಗ್ನಿ ಮತ್ತು ಪೃಥ್ವಿ ಮಿಸೈಲ್ ಅಂತ ನಾವು ಕರಿತಿದ್ವಲ್ಲ, ಅದು ಬರೋಕ್ಕಿಂತ ಮುಂಚೆ ಇದ್ದಿದ್ದು, ಅಂದರೆ ಅದನ್ನು ಡೆವಲಪ್ ಮಾಡೋದಕ್ಕೋಸ್ಕರ ಈ ಒಂದು ಪ್ರಾಜೆಕ್ಟ್ಗಳನ್ನ ಲಾಂಚ್ ಮಾಡಿರ್ತಾರೆ. ಇದು ಫೇಲ್ ಆಯಿತು, ಆ್ಯಕ್ಚುಲಿ ವೇಲಿಯಂಟ್ ಮತ್ತು ಡೆವಿಲ್ ಪ್ರಾಜೆಕ್ಟ್ಸ್ ಫೇಲ್ ಆಯಿತು. ಬಟ್ ಆದರೆ ಅದರಿಂದ ಬಂದಂತಹ ಟೆಕ್ನಾಲಜಿ ನಿಂತಲ್ಲ ಅದು ಪಾಸ್ ಆಯಿತು. ಓಕೆ, ಸೊ ಅದು ಪಾಸ್ ಆದ ನಂತರ, ಅದು ಡೆವಲಪ್ ಆದ ನಂತರ ನಾವೇನು ಮಾಡಿದ್ವಿ, ಅಗ್ನಿ ಮತ್ತು ಈ ನಿಮ್ಮ ಪೃಥ್ವಿ ಮಿಸೈಲ್ಸನ್ನು ಹೊರತಂದ್ವಿ. ಮತ್ತು ಇವರು ಪೋಖ್ರಾನ್, ಸೊ ಪೋಖ್ರಾನ್ 2 ಮೂವಿ ಕೂಡ ನೋಡಿರ್ತೀರಲ್ಲ, ಇದರ ಒಂದು ಪರಮಾಣು ಪರೀಕ್ಷೆಗಳ ಅವಧಿಯಲ್ಲಿ ಇವರು ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸ್ತಾರೆ. ಅದಲ್ಲದೆ ಕೂಡ ಇವರು ತಮ್ಮ ಸ್ನೇಹಿತರಾದಂತಹ ಸೋಮಾ ರಾಜು ಅವರ ಸಹಯೋಗದಲ್ಲಿ 1998ರಲ್ಲಿ ಕಲಾಂ ರಾಜು ಸ್ಟೆಂಟ್, ಅಂದರೆ ಇದೊಂದು ಅಫೋರ್ಡಬಲ್ ಸ್ಟೆಂಟ್ ಆಗಿರುತ್ತೆ. ಸೊ ಸ್ಟೆಂಟ್ ಅಂದರೆ ತಮ್ಗೆ ಗೊತ್ತಲ್ವ, ಏಂಜಿಯೋಪ್ಲಾಸ್ಟಿ ಮಾಡಿದಾಗ ಹಾಕುವಂಥದ್ದು, ಸೊ ದಟ್ ವ್ಯಾಲ್ವಲ್ಲಿ ಏನು ಡಿಸ್ಟರ್ಬೆನ್ಸ್ ಆಗಿತ್ತು, ಆ ಒಂದು ರಕ್ತ ಹರಿಯೋದಕ್ಕೆ ತೊಂದರೆಗಳ ಏನಾಗ್ತಾ ಇತ್ತು, ಅದನ್ನು ಸರಿಪಡಿಸೋದಕ್ಕೋಸ್ಕರ ಇರುವಂತಹ ಒಂದು ಒಂದು ಡಿವೈಸ್ ಅಂತ ನಾನು ಹೇಳ್ಬೋದು. ಓಕೆ, ಸೊ ಕಲಾಂ ರಾಜು ಸ್ಟೆಂಟನ್ನು ಇವರು ಅಭಿವೃದ್ಧಿಪಡಿಸ್ತಾರೆ. 2012ರಲ್ಲಿ ಕಲಾಂ ರಾಜು ಟ್ಯಾಬ್ಲೆಟನ್ನು ಕೂಡ ಇವರು ತರ್ತಾರೆ. ಅಂದರೆ ಟ್ಯಾಬ್ಲೆಟ್ ಟ್ಯಾಬ್ ಅಂತ ಏನು ಕರಿತೀವಿ, ಇದು ಅಫೋರ್ಡಬಲ್ ಟ್ಯಾಬ್ ಆಗಿತ್ತು ಅಂತ ನಾನು ಹೇಳ್ಬೋದು. ಕಲಾಂ ಅವರು ಬರೆದ ಪುಸ್ತಕಗಳ ಒಂದು ವಿವರ ಇಲ್ಲಿದೆ. ಓಕೆ, ಸೊ ಸ್ಲೈಡನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಎಲ್ಲ ಪುಸ್ತಕಗಳನ್ನ ಕೇಳಿದ್ದಾರೆ. ಓಕೆ, ಸೊ ತಮ್ಮ PC ಎಕ್ಸಾಮ್ ಇರ್ಬೋದು, PSI ಎಕ್ಸಾಮ್ ಇರ್ಬೋದು, KS ಎಕ್ಸಾಮ್ ಇರ್ಬೋದು, IAS ಎಕ್ಸಾಮಲ್ಲೂ ಕೂಡ ಇವೆಲ್ಲವನ್ನ ಕೇಳಿದ್ದಾರೆ. ಓಕೆನಾ, ನೆಕ್ಸ್ಟ್ ಭಾರತೀಯ ಹವಾಮಾನ ಇಲಾಖೆ ಕ್ರಿಯಾತ್ಮಕ ಪರಿಣಾಮಾಧಾರಿತ ಸೈಕ್ಲೋನ್ ಎಚ್ಚರಿಕೆ ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ. ಓಕೆ, ಭಾರತೀಯ ಹವಾಮಾನ ಇಲಾಖೆ ಏನಿದೆಯಲ್ಲ, ನಮ್ಮಲ್ಲಿ ಸೈಕ್ಲೋನ್ ಬಂದಾಗ ಎಚ್ಚರಿಕೆ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ.
2005 ರ ಸುನಾಮಿ ಬಂದ ನಂತರ ಏನಾಯಿತು, ಈ ಒಂದು ಎಚ್ಚರಿಕೆ ವ್ಯವಸ್ಥೆಯಲ್ಲಿ ಅಪ್ಗ್ರೇಡೇಷನ್ ಮಾಡಲಾಯಿತು. ಸೊ ಈಗ ಏನಾಗಿದೆ ಅಂತಂದರೆ ಕಲರ್ ಕೋಡೆಡ್ ರೆಸ್ಪಾನ್ಸ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಕಲರ್ ಕೋಡೆಡ್ ಇರೋದ್ರಿಂದ ಅಂದರೆ ಏನು, ಈಗ ತಾವು ಈಗ ಮಳೆ ಬರ್ತಿದೆ ಅಲ್ವಾ, ಈಗ ಎಷ್ಟೋ ಕಡೆ ನ್ಯೂಸಲ್ಲಿ ತಾವು ನೋಡಿದ್ದೀರಿ ಆರೆಂಜ್ ಅಲರ್ಟ್ ಘೋಷಿಸಿದ್ದಾರೆ, ರೆಡ್ ಅಲರ್ಟ್ ಘೋಷಿಸಿದ್ದಾರೆ ಅಂತೇಳಿ. ಏನಿದು ಆರೆಂಜ್ ಅಲರ್ಟ್ ರೆಡ್ ಅಲರ್ಟ್ ಅಂತಂದರೆ ಇದು ಕಲರ್ ಕೋಡೆಡ್ ಒಂದು ಸಿಸ್ಟಮ್ ಆಗಿರುತ್ತೆ. ಸೊ ಕಲರ್ ಕೋಡೆಡ್ ಸಿಸ್ಟಮ್ ಏನಪ್ಪ, ಅಲರ್ಟ್ ಮಾಡೋದಕ್ಕೆ ಜನಕ್ಕೆ. ಸೊ ಸೇ ಫಾರ್ ಎಕ್ಸಾಂಪಲ್, ಈಗ ಗ್ರೀನ್, ಆಂಬರ್, ರೆಡ್, ಎಲ್ಲೋ ಮತ್ತು ರೆಡ್ ಅಂತ ನಾಲ್ಕು ಕಲರ್ಗಳನ್ನ ಅಲ್ಲಿಟ್ಟಿದ್ದಾರೆ. ಸೊ ಗ್ರೀನ್ ಅಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿರಿ ಅಂತ ಅರ್ಥ. ಆಂಬರ್ ಅಂತಂದ್ರೆ ಏನಪ್ಪ, ಮುಂದೆ ತೊಂದರೆ ಬರಬಹುದು, ಸ್ವಲ್ಪ ಹುಷಾರಾಗಿರಿ, ಟ್ರಾವೆಲಿಂಗ್ ಕಡೆ ಭಾಳ ಇದಾಗಿ ಕೃಷಿ ಕಡೆ ಹುಷಾರಾಗಿರಿ ಅಂಥೇಳಿ. ಅದು ಎಲ್ಲೋ ಅಲರ್ಟ್ ಬಂತು ಅಂದರೆ ಮುಂದಿನ 4-5 ದಿನಗಳಲ್ಲಿ ಹವಾಮಾನದಲ್ಲಿ ಸಾಕಷ್ಟು ವೈಪರೀತ್ಯ ಆಗಬಹುದು. ಓಕೆ, ಸೊ ಸಮುದ್ರಕ್ಕೆ ಹೋಗುವಂಥವ್ರು ಭಾಳ ಹುಷಾರಾಗಿರಬೇಕು ನೆಕ್ಸ್ಟ್ 4-5 ದಿನ, ಕೃಷಿ ಮಾಡುವಂಥವ್ರು ಹುಷಾರಾಗಿರಬೇಕು, ಯಾವುದೇ ಟ್ರಾವೆಲ್ ಮಾಡ್ತಿರುವಂಥವ್ರು ಏನಾಗ್ಬೋದು ಲ್ಯಾಂಡ್ ಸ್ಲೈಡ್ಸ್ ಎಕ್ಸೆಟ್ರಾ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಳೆ ಹೆಚ್ಚು ಜೋರಾಗಿ ಬರ್ಬೋದು, ಗಾಳಿ ಹೆಚ್ಚು ಜೋರಾಗಿ ಬರ್ಬೋದು ಅನ್ನೋದರ ಒಂದು ಇದಾಗಿ ಅಲರ್ಟ್ ಆಗಿರುತ್ತೆ. ರೆಡ್ ಅಲರ್ಟ್ಗೆ ಅದು ಹೋಯಿತು ಅಂತಂದ್ರೆ ಏನಾಗುತ್ತೆ, ದಯವಿಟ್ಟು ಮನೇಲಿರಿ ಅಂತ ಅರ್ಥ ಅದು. ಯಾಕೆ ಅಂತಂದರೆ ಸಾಕಷ್ಟು ಜೋರಾಗಿ ಮಳೆ ಬರುತ್ತೆ, ಸಾಕಷ್ಟು ಹಾನಿಯನ್ನು ಉಂಟು ಮಾಡುತ್ತೆ ಅದು, ಮತ್ತು ಅದಕ್ಕೆ ತಾವು ತುತ್ತಾಗಬೇಡಿ ಎನ್ನುವುದನ್ನು ಮೊದಲೇ, ಇದೊಂದು ಏನಾಗುತ್ತೆ 72 hours ಬಿಫೋರ್ನೇ IMD ಅವರು ಅಲರ್ಟನ್ನು ಘೋಷಿಸ್ತಾರೆ. ಓಕೆನಾ, ಈ ಸರಿ ಕೂಡ ಸೈಕ್ಲೋನ್ ಬಂದಾಗ ಈ ಅಲರ್ಟ್ನ ಘೋಷಣೆ ಮಾಡಲಾಗಿದೆ. ಓಕೆ, ಇದು ಏನಾಗಿತ್ತಪ್ಪ ಮುಂಚೆ ಅಂತಂದರೆ, ಇದು ಈ ವಾತಾವರಣದಲ್ಲಿ ಆ ಒಂದು ಕ್ಲೌಡ್ ಫಾರ್ಮೇಷನ್ ಇರ್ಬೋದು, ಸ್ಪೀಡ್ ಇರ್ಬೋದು ಎಕ್ಸೆಟ್ರಾ, ಇದರ ಬೇಸಿಸ್ ಮೇಲೆ ಇರುವಂಥದ್ದು. ಆದರೆ ಈಗ ಮುಂದುವರೆದು IMD ಅವರು ಏನು ಮಾಡ್ತಿದ್ದಾರೆ ಅಂತಂದರೆ, ಅಪ್ಲಿಕೇಶನ್ ಬೇಸ್ಡ್ ಅಂದರೆ ಈ ಯಾವುದೇ ಒಂದು ಸೈಕ್ಲೋನ್ ಬರ್ತಾ ಇರೋಂಥದ್ದು ಅದರ ಇಂಪ್ಯಾಕ್ಟ್ ಏನಾಗಬಹುದು ಎನ್ನೋದನ್ನು ನೋಡಿಕೊಂಡು ಅವರು ಅಲರ್ಟನ್ನು ಇಶ್ಯೂ ಮಾಡ್ತಾರೆ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಈಗ ಲ್ಯಾಂಡ್ ಫಾಲ್ ಎಲ್ಲಾಗ್ತದೆ, ಎಷ್ಟು ಸ್ಪೀಡಲ್ಲಿ ಬರ್ತಾ ಇದೆ ಅನ್ನೋದ್ರ ಮೇಲೆ ಅದು ಅಲರ್ಟ್ ಇರುವಂಥದ್ದು ಇವಾಗ. ಆದರೆ ಈಗ ಕಡಿಮೆ ಸ್ಪೀಡ್ ಇರುವಂತಹ ಒಂದು ಸೈಕ್ಲೋನ್ ಕೂಡ ಜನನಿಬಿಡ ಪ್ರದೇಶವನ್ನು ಹೊಕ್ಕರೆ, ಸೇ ಫಾರ್ ಎಕ್ಸಾಂಪಲ್ ಕೋಸ್ಟಲ್ ಪ್ರದೇಶಗಳಲ್ಲಿ ಸಾಕಷ್ಟು ಸಿಟಿಗಳಿದೆ, ಕಾರವಾರ ಇರ್ಬೋದು, ಉಡುಪಿ ಇರ್ಬೋದು, ಮಂಗಳೂರು ಇರ್ಬೋದು, ಸಿಟಿಯನ್ನು ಹೊಕ್ಕಾಗ ಆಗುವಂತಹ ಅನಾಹುತಗಳಿದೆಯಲ್ಲ ಅದು ತುಂಬ ಹೆಚ್ಚಿರುತ್ತದೆ. ಸೊ ಇಂಥ ಟೈಮಲ್ಲಿ ನಾವು ರೆಡ್ ಅಲರ್ಟನ್ನು ಘೋಷಿಸಬಹುದು. ಬೇರೆ ಟೈಮಲ್ಲಿ ಅದು ಯಾವುದೇ ಒಂದು ಹೊಲಗಳನ್ನು ಹಾದು ಹೋಗ್ತಾ ಇರಬೇಕಾದ್ರೆ ಏನು ಮಾಡ್ಬೋದು, ಅದನ್ನು ನಾವು ಯೆಲ್ಲೋ ಅಲರ್ಟನ್ನು ಘೋಷಿಸ್ಬೋದು. ಸೊ ಈ ರೀತಿಯಲ್ಲಿ ಇಂಪ್ಯಾಕ್ಟ್ ಬೇಸ್ ಮೇಲೆ ಅಲರ್ಟ್ ಸಿಸ್ಟಮನ್ನು ಡೆವಲಪ್ ಮಾಡುವಂತಹ ಪ್ರಕ್ರಿಯೆ IMD ಅವರು ಮಾಡ್ತಾ ಇದ್ದಾರೆ. ಓಕೆನಾ, ನೆಕ್ಸ್ಟ್ ಭಾರತೀಯ ಹವಾಮಾನ ಇಲಾಖೆ ಬಗ್ಗೆ ಕೆಲವು ಫ್ಯಾಕ್ಟ್. ಯಾವಾಗ ಸ್ಥಾಪನೆ ಆಯಿತಪ್ಪ, 1875 ಸ್ಥಾಪನೆ ಆಯಿತು. ಯಾವ ಒಂದು ಸಚಿವಾಲಯದ ಕೆಳಗೆ ಇದು ಕೆಲಸ ಮಾಡ್ತದೆ, ಭೂವಿಜ್ಞಾನ ಸಚಿವಾಲಯ. ಓಕೆ, ಮಿನಿಸ್ಟ್ರಿ ಆಫ್ ಅರ್ಥ್ ಸೈನ್ಸಸ್ ಅಂತ ಹೇಳಿ ಕರಿತೀವಿ. ಓಕೆನಾ, ಏನು ಕೆಲಸ ಮಾಡುತ್ತೆ, ಸೆಲ್ಫ್ ಎಕ್ಸ್ಪ್ಲನೇಟರಿ. ರಷ್ಯಾ ತನ್ನ 2ನೇ COVID-19 ಅನುಮೋದಿಸಿದೆ. ಓಕೆ, ಸೊ COVID-19 ಲಸಿಕೆಯನ್ನು ಕಂಡುಹಿಡಿಯೋದಕ್ಕೆ ಇಡೀ ವಿಶ್ವವೇ ರೇಸ್ನಲ್ಲಿದೆ. ಆದರೆ ಈ ರೇಸ್ನಲ್ಲಿ ಗೆದ್ದಂತಹ ಕುದುರೆ ಯಾವುದಪ್ಪ ಅಂತಂದರೆ ರಷ್ಯಾ ಗೆದ್ದಿದೆ ಅಂತ ನಾವು ಹೇಳೋಕ್ಕಾಗತ್ತಾ, ಸ್ವಲ್ಪ ಕಷ್ಟನೇ. ಯಾಕೆ ಅಂತಂದರೆ, ಇವರು ಇದರ ಹಿಂದೆ ಕೂಡ ಒಂದು ವ್ಯಾಕ್ಸಿನನ್ನು ತಂದಿರ್ತಾರೆ, ಅದರ ಹೆಸರೇನು, Sputnik V ಅಂತ ಹೇಳಿ. ಸೊ Sputnik V ವಿಶ್ವದ ಮೊದಲ ನೋಂದಾಯಿತ ಲಸಿಕೆ ಅಂತ ನಾವು ಹೇಳ್ಬೋದು. ಆದರೆ ಇದು ನೋಂದಾವಣೆಗೊಂಡಿದ್ದು ಎಲ್ಲಿ, ರಷ್ಯಾದಲ್ಲಿ ಮಾತ್ರ. ಸೊ ರಷ್ಯಾದಲ್ಲಿ ನೋಂದಾವಣೆಗೊಂಡಿದ್ದರಿಂದ ಮತ್ತು 3rd phase ಆಫ್ ಕ್ಲಿನಿಕಲ್ ಟ್ರಯಲ್ಸ್ ಇದ್ದರೂ ಆಗದೇ ಇರೋದರಿಂದ, ಇದರ ಒಂದು ಡೇಂಜರ್ಸ್ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರೋದರಿಂದ ಬೇರೆ ಯಾವ ದೇಶವು ಇದನ್ನು ಅನುಮೋದಿಸಲಿಲ್ಲ. ಓಕೆನಾ, ಸೊ ಈಗ ಕೂಡ ಅಮೇರಿಕಾ ಇರ್ಬೋದು, ಯುರೋಪ್ ಇರ್ಬೋದು, ಭಾರತ ಇರ್ಬೋದು, ನಾವೆಲ್ಲರೂ ಕೋವಿಡ್ಗಾಗಿ ಲಸಿಕೆ ಏನು ವ್ಯಾಕ್ಸಿನನ್ನು ನಾವು ಮಾಡಬೇಕಂತ ಇದ್ದೀವಿ, ಇನ್ನೂ ಕ್ಲಿನಿಕಲ್ ಟ್ರಯಲ್ ಹಂತದಲ್ಲಿದೆ. ಸೊ ಕೆಲವು 1st clinical trial ಹಂತ, ಕೆಲವು 2nd clinical trial ಹಂತದಲ್ಲಿದೆ. ಆದರೆ 3 clinical trial ಮುಗಿಸಿ ಮಾರ್ಕೆಟ್ಗೆ ಬಂದಂತಹ ವ್ಯಾಕ್ಸಿನ್ ಇದಾಗಿತ್ತು. ಆದರೆ ಹೆಚ್ಚಿನ ಮಟ್ಟದಲ್ಲಿ ಇದನ್ನು ಯಾರೂ ಬಳಸಲಿಲ್ಲ. ಯಾಕೆಂದರೆ ಇದರ ಎಫಿಕಸಿ ಮೇಲೆ ಇರ್ಬೋದು ಅಥವಾ ಅದರ ಅಡ್ಡ ಪರಿಣಾಮಗಳ ಮೇಲೆ ಇರ್ಬೋದು ಯಾವುದೇ ಒಂದು ರೀತಿಯಾದಂತಹ ರಿಸರ್ಚ್ ಇಲ್ಲ, ಇದು ಟ್ರಾನ್ಸ್ಪರೆಂಟ್ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಎಲ್ಲರೂ ಇದನ್ನು ರಿಜೆಕ್ಟ್ ಮಾಡ್ತಾರೆ. ಈಗ ರಷ್ಯಾ ಏನು ಮಾಡಿ 2ನೇ ವ್ಯಾಕ್ಸಿನ್ ಕೂಡ ಅಭಿವೃದ್ಧಿಪಡಿಸಿದೆ. ಇದರ ಹೆಸರೇನು ಅಂತಂದರೆ ಎಪಿವ್ಯಾಕ್ ಕೊರೋನಾ ಅಂತ ಹೇಳಿ. ಓಕೆನಾ, ಇದನ್ನು ಹೆಸರು ಮಾತ್ರ ನೆನಪಿಟ್ಕೊಳ್ಳಿ, ಸಾಕು, ಇನ್ನೇನು ಬೇಕಾಗಿಲ್ಲ. ನೆಕ್ಸ್ಟ್, ಥಲಸೆಮಿಯಾ ಬಾಲ್ ಸೇವಾ ಯೋಜನೆ. ಸೊ ಇದು ಒಂದು ಕೇಂದ್ರ ಸರ್ಕಾರದ ಯೋಜನೆ, ಕೋಲ್ ಇಂಡಿಯಾ ಲಿಮಿಟೆಡ್ ಅವರು ಇದನ್ನು ಮಾಡ್ತಿದ್ದಾರೆ. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ನಾವು ಏನು ಕರಿತೀವಲ್ಲ, ಅದರ ಕೆಳಗೆ ಕೆಲವು ಸಂಸ್ಥೆಗಳು ಏನು ಮಾಡ್ತವೆ, ಅವರ ಪ್ರಾಫಿಟ್ನಲ್ಲಿ 2% ಶೇರನ್ನು ಈ ಒಂದು ಒಳ್ಳೆಯ ಒಂದು ಕೆಲಸಗಳಿಗೆ ವಿನಿಯೋಗನ ಮಾಡ್ತಾ ಇದೆ.
ಸೊ ಇದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ ಥಲಸ್ಸೇಮಿಯಾ ಬಾಲ್ ಸೇವಾ ಯೋಜನೆ ಅಂಥೇಳಿ. ಸೊ ಥಲಸ್ಸೇಮಿಯಾ ಅನ್ನೋದು ಏನಿದೆಯಲ್ಲ, ಇದು ಒಂದು ಅನುವಂಶಿಕವಾಗಿ ಬರುವಂತಹ ಕಾಯಿಲೆ ಆಗಿರುತ್ತೆ. ಓಕೆ, ಇಟ್ ಈಸ್ ಎ ಜೆನೆಟಿಕ್ ಡಿಸಾರ್ಡರ್, ತಮ್ಮ ಜೀನಿಗೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆ ಆಗಿರುತ್ತೆ. ಇಲ್ಲಿ ಏನಾಗುತ್ತೆ, ನಾರ್ಮಲ್ ಹ್ಯೂಮನ್ ಬೀಯಿಂಗಲ್ಲಿ ಏನಾಗುತ್ತೆ, ರೆಡ್ ಬ್ಲಡ್ ಸೆಲ್ಸ್, ವೈಟ್ ಬ್ಲಡ್ ಸೆಲ್ಸ್, ಪ್ಲೇಟ್ಲೆಟ್ ಎನ್ನುವಂತಹ ಬ್ಲಡ್ ಸೆಲ್ಗಳಿರ್ತವೆ. ಈ ಬ್ಲಡ್ ಸೆಲ್ಗಳ ಕೌಂಟ್ ಏನಿದೆಯಲ್ಲ, ಇದು ಬಹಳ ನಮಗೆ ಮುಖ್ಯ ಆಗಿರುತ್ತೆ. ಈಗ ಸೇ ಫಾರ್ ಎಕ್ಸಾಂಪಲ್, ನಮ್ಮ ರೆಡ್ ಬ್ಲಡ್ ಸೆಲ್ಲಲ್ಲಿ ಹಿಮೋಗ್ಲೋಬಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಈ ಹಿಮೋಗ್ಲೋಬಿನ್ ಪಿಗ್ಮೆಂಟ್ ಇದೆಯಲ್ಲ, ಇದು ಬಹಳ ಮುಖ್ಯವಾದಂತಹ ಕೆಲಸವನ್ನು ನಿರ್ವಹಿಸ್ತಾ ಇರುತ್ತೆ. ಏನು ಮುಖ್ಯವಾದಂತಹ ಕೆಲಸ, ಲಂಗ್ಸಿಂದ ನಿಮ್ಮ ಸೆಲ್ಗಳಿಗೆ ಆಕ್ಸಿಜನ್ನ ಕೊಂಡೊಯ್ಯುತ್ತೆ ಅಂತ ಕೆಲಸ. ಈ ಒಂದು ಯಾವುದಿರಲಿರುತ್ತೆ, ರೆಡ್ ಬ್ಲಡ್ ಸೆಲ್ಸ್ಲಿರುತ್ತೆ. ಥಲಸೇಮಿಯಾ ಅಲ್ಲಿ ಏನಾಗುತ್ತೆ ಅಂತಂದರೆ, ಈ ರೆಡ್ ಬ್ಲಡ್ ಸೆಲ್ಸ್ ಇದೆಯಲ್ಲ, ಇದು ಡಿಫಾರ್ಮೇಷನ್ನ ಹೊಂದಿಬಿಡುತ್ತೆ. ಸೊ ಡಿಫಾರ್ಮೇಷನ್ನ ಹೊಂದಿದ್ದಂತಹ ರೆಡ್ ಬ್ಲಡ್ ಸೆಲ್ ಏನಾಗುತ್ತಲ್ಲ, ಹಿಮೋಗ್ಲೋಬಿನನ್ನು ಕ್ಯಾರಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಿಮೋಗ್ಲೋಬಿನ್ ಕ್ಯಾರಿ ಮಾಡೋದಕ್ಕೆ ಆಗ್ತಾ ಇಲ್ಲ ಮತ್ತು ರೆಡ್ ಬ್ಲಡ್ ಸೆಲ್ಸ್ಗಳು ಹೆಚ್ಚು ಸಾಯ್ತಾ ಇದೆ ಅಂತ ಏನಾಗುತ್ತೆ, ಪೇಷಂಟಲ್ಲಿ ಸುಸ್ತು, ತಲೆನೋವು, ತಲೆಸುತ್ತು ಇದೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ಮತ್ತು ಹೆಚ್ಚಾಗಿ ಅವರು ಅನಿಮಿಯಾ ಪೀಡಿತರಾಗಿರ್ತಾರೆ. ಮತ್ತು ಇದು ಜೆನೆಟಿಕ್ ಡಿಸಾರ್ಡರ್ ಕೂಡ ಆಗಿರೋದ್ರಿಂದ ಏನಾಗುತ್ತೆ, ಹೆಚ್ಚಿನ ಮಟ್ಟದಲ್ಲಿ ಸೇ ಫಾರ್ ಎಕ್ಸಾಂಪಲ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮೂಲಕ ನಾವು ರೆಡ್ ಬ್ಲಡ್ ಸೆಲ್ಸ್ಗಳನ್ನ ಕೊಡ್ಬೋದಾಗಿರುತ್ತೆ. ಆದರೆ ಇದು ಕಂಟಿನ್ಯೂಸ್ ಪ್ರೊಸೆಸ್ ಆಗಿ ಮಾಡ್ತಾನೆ ಹೋಗಬೇಕಾಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಕಂಪ್ಲೀಟಾಗಿ ಬದುಕಿರೋಷ್ಟು ದಿನ ಬ್ಲಡ್ ಟ್ರಾನ್ಸ್ಫ್ಯೂಷನ್ಗೆ ಒಳಗಾಗಬೇಕಾಗತ್ತೆ. ಯಾಕೆ ಅಂತಂದರೆ, ಟ್ರಾನ್ಸ್ಫ್ಯೂಸ್ ಆದಂತಹ ಬ್ಲಡ್ಡಲ್ಲಿರುವಂತಹ ರೆಡ್ ಬ್ಲಡ್ ಸೆಲ್ಸ್ ಕೂಡ ಏನಾಗುತ್ತೆ, ಮಾಡಿಫೈ ಆಗಿ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತಾ ಇರುತ್ತೆ. ಸೊ ಇದಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ, ಒಂದು ಹೊಸ ರೀತಿಯಾದಂತಹ ಥೆರಪಿಯನ್ನು ಬರುತ್ತೆ. ಅದರ ಹೆಸರೇನಪ್ಪ, ಅದು ಸ್ಟೆಮ್ ಸೆಲ್ ಥೆರಪಿ ಆಗಿರುತ್ತೆ. ಸೊ ಸ್ಟೆಮ್ ಸೆಲ್ಸ್ ಅಂದರೆ ತಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಟೆಮ್ ಸೆಲ್ಸ್ ಅಂತಂದರೆ ಅನ್ಡಿಫರೆನ್ಷಿಯೇಟೆಡ್ ಸೆಲ್ಸ್ ಅಂತ ಹೇಳಿ ಕರಿತೀವಿ. ಸೊ ಸ್ಟೆಮ್ ಸೆಲ್ಸ್ಗಳ ಒಂದು ಸ್ಪೆಷಾಲಿಟಿ ಏನು, ಇದು ಯಾವುದೇ ಒಂದು ಸೆಲ್ಲಾಗಿ ಡಿಫರೆನ್ಷಿಯೇಟ್ ಆಗುವಂತಹ ಒಂದು ಸೆಲ್ ಆಗಿರುತ್ತೆ. ಅಂದರೆ ಏನು, ಈಗ ಸೇ ಫಾರ್ ಎಕ್ಸಾಂಪಲ್, ತಮ್ಮ ಸ್ಕಿನ್ ಇದೆ, ಬ್ಲಡ್ ಇದೆ, ನರ್ವಸ್ ಸಿಸ್ಟಮ್ ಇದೆ, ಇಲ್ಲಿ ಸ್ಪೆಷಲೈಸ್ಡ್ ರೀತಿಯಾದಂತಹ ಸೆಲ್ಸ್ಗಳಿರ್ತವೆ. ಓಕೆ, ಸೇ ಫಾರ್ ಎಕ್ಸಾಂಪಲ್, ಈಗ ತಮ್ಮ ಬ್ರೈನಲ್ಲಿ ನ್ಯೂರಾನ್ ಸೆಲ್ಸ್ಗಳಿರ್ತವೆ, ಕಿಡ್ನಿಯಲ್ಲಿ ನೆಫ್ರಾನ್ ಸೆಲ್ಸ್ಗಳಿರ್ತವೆ. ಸೊ ಇದು ಏನಾಗುತ್ತೆ, ಡಿಫ್ರೆನ್ಷಿಯೇಟೆಡ್ ಸೆಲ್ಸ್ ಅಂತ ಹೇಳಿ ನಾವು ಕರಿತೀವಿ. ಅನ್ಡಿಫ್ರೆನ್ಷಿಯೇಟೆಡ್ ಸೆಲ್ಸ್ ಏನಂದ್ರಪ್ಪ ಅಂತಂದರೆ, ಈಗ ತಮ್ಮ ಬೋನ್ ಮ್ಯಾರೋದಲ್ಲಿರುವಂತಹ ಸೆಲ್ಗಳು, ಓಕೆ, ಅಂಬಿಲಿಕಲ್ ಕಾರ್ಡ್ನಲ್ಲಿರುವಂತಹ ಸೆಲ್ಗಳು, ಇವು ಅನ್ಡಿಫ್ರೆನ್ಷಿಯೇಟೆಡ್ ಸೆಲ್ಸ್ಗಳಾಗಿರುತ್ತೆ. ಅಂದರೆ ಈ ಸೆಲ್ಸ್ಗಳನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಟ್ರೈನ್ ಮಾಡಿದಾಗ ಇದು ಯಾವುದೇ ಅಂಗದ ಸೆಲ್ಸ್ ಆಗಿ ಕೂಡ ಬೆಳೆಸ್ಬೋದು. ಅಂದರೆ ಸೇ ಫಾರ್ ಎಕ್ಸಾಂಪಲ್, ಒಂದು ಸೆಲ್ ನಾವು ಇದನ್ನು ತೊಗೊಂಡ್ವಿ ಅಂದರೆ ಒಂದು ಇಡೀ ಬ್ರೈನ್ನ ನಾವು ಮಾಡಬಹುದಾ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಯಾಕೆಂದರೆ ಅದನ್ನು ನ್ಯೂರಾನ್ ಆಗಿ ಕನ್ವರ್ಟ್ ಮಾಡಿ ಅದನ್ನು ಡಿವಿಷನ್ ಮಾಡೋದಕ್ಕೆ ಬಿಟ್ಟರೆ ಏನಾಗುತ್ತೆ, ಒಂದು ಬ್ರೈನ್ ಆಗುತ್ತೆ. ಆ ಒಂದನ್ನು ನೆಫ್ರಾನ್ ಆಗಿ ನಾವು ಕನ್ವರ್ಟ್ ಮಾಡಿ ಡಿವಿಷನ್ ಆಗೋದಕ್ಕೆ ಬಿಟ್ಟರೆ ಏನಾಗುತ್ತೆ, ಅದು ಒಂದು ಕಿಡ್ನಿ ಆಗುತ್ತೆ. ಸೊ ಈ ರೀತಿಯಲ್ಲಿ ಅದನ್ನು ಬ್ಲಡ್ ಸೆಲ್ಸ್ ಆಗಿ ನಾವು ಕನ್ವರ್ಟ್ ಮಾಡಬಹುದಾ ಅಂತ ನಾವು ನೋಡಿಕೊಂಡಾಗ, ಹೌದು, ಖಂಡಿತವಾಗ್ಲೂ ಮಾಡಬಹುದು. ಅದು ಏನಾಗುತ್ತೆ, ರೆಡ್ ಬ್ಲಡ್ ಸೆಲ್ಸ್ ಆಗುತ್ತೆ. ಸೊ ಇದು ಯಾವುದೋ ಒಂದು ಸ್ಪೆಸಿಫಿಕ್ ರೀತಿಯಾದಂತಹ ಒಂದು ಸ್ಟೆಮ್ ಸೆಲ್ ಅಂತ ಹೇಳಿ ಕರಿತೀವಿ. ಇದರ ಒಂದು ಪೂರ್ತಿ ಇದೇನಪ್ಪ ಅಂದರೆ, ಹೆಮೆಟೋಪೊಯೆಟಿಕ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಕರಿತೀವಿ. ಸೊ ಈ ಹೆಮೆಟೋಪೊಯೆಟಿಕ್ ಸ್ಟೆಮ್ ಸೆಲ್ಸ್ ಏನಿರುತ್ತಲ್ಲ, ಇದು ಬ್ಲಡ್ ಸೆಲ್ಸ್ ಆಗಿ ಟ್ರಾನ್ಸ್ಫಾರ್ಮೇಷನನ್ನು ಹೊಂತ ಆಗುತ್ತೆ. ಸೊ ಈ ಒಂದು ಇದಕ್ಕೆ ಫಂಡಿಂಗ್ ಅನ್ನು ಮಾಡಿದಂಥವ್ರು ಯಾರಪ್ಪ, ಕೋಲ್ ಇಂಡಿಯಾ ಲಿಮಿಟೆಡ್ ಅಂತವರು. ಓಕೆ, ಸೊ ಇದರ ಜೊತೆಯಲ್ಲಿ ತಾವು ಏನು ಓದ್ಕೋಬೇಕು, ಸಿಕ್ಕಲ್ ಸೆಲ್ ಅನಿಮಿಯಾ ಬಗ್ಗೆ ಓದ್ಕೋಬೇಕಾಗುತ್ತೆ. ಸೊ ಎರಡು ತುಂಬ ಸಿಮಿಲರ್ ಇದೆ. ಓಕೆ, ಸೊ ಒಂದ್ಸರಿ ಓದಿದ್ರೆ ತಮಗೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್, ಬೋಧನಾ ಮತ್ತು ಕಲಿಕಾ ಫಲಿತಾಂಶಗಳನ್ನು ಬಲಪಡಿಸುವುದಕ್ಕಾಗಿ ಕೇಂದ್ರ ಸರ್ಕಾರ ಸ್ಟಾರ್ಸ್ ಎನ್ನುವಂತಹ ಒಂದು ಯೋಜನೆಯನ್ನು ಹೊರತಂದಿತ್ತು. ಈ ಸ್ಟಾರ್ಸ್ ಅನ್ನೋ ಯೋಜನೆಯನ್ನು ಏನಾಗುತ್ತೆ, ಇನ್ನೂ ಬಲಪಡಿಸೋದಕ್ಕೆ ಮತ್ತು ಇನ್ನೂ ಹೆಚ್ಚು ಮಾಡೋದಕ್ಕೆ ಏನು ಮಾಡಿದೆ, ವರ್ಲ್ಡ್ ಬ್ಯಾಂಕ್ ಇನ್ನೂ ಹೆಚ್ಚಿನ ಫಂಡ್ ಕೊಡ್ತದೆ. ಓಕೆ, ಸೊ ಸ್ಟಾರ್ಸ್ ಅನ್ನೋ ಒಂದು ಯೋಜನೆ ಏನಿದೆಯಲ್ಲ, ಇದು ವರ್ಲ್ಡ್ ಬ್ಯಾಂಕ್ ಫಂಡೆಡ್ ಸ್ಕೀಮ್ ಆಗಿರುತ್ತೆ. ಸ್ಟಾರ್ಸ್ ಅಂದರೆ ಏನು, ಸ್ಟ್ರೆಂಥನಿಂಗ್ ಟೀಚಿಂಗ್ ಲರ್ನಿಂಗ್ ಆ್ಯಂಡ್ ರಿಸಲ್ಟ್ಸ್ ಫಾರ್ ಸ್ಟೇಟ್ಸ್ ಅಂತ ಹೇಳಿ ಕರಿತೀವಿ. ಸೊ ಇವತ್ತು ಹೇಳ್ಬೋದು, ನಮ್ಮ ಶಿಕ್ಷಣ ಒಂದು ವ್ಯವಸ್ಥೆ ಏನಿದೆಯಲ್ಲ, ಬಹಳ ವೀಕ್ ಆದಂತಹ ಒಂದು ವ್ಯವಸ್ಥೆ ಆಗಿರುತ್ತೆ. ಸೇ ಫಾರ್ ಎಕ್ಸಾಂಪಲ್, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಪ್ರಾಬ್ಲಮ್ ಇರಬಹುದು, ಅಥವಾ ಟೀಚರ್ ಪ್ರಾಬ್ಲಮ್ ಇರ್ಬೋದು, ಟೀಚರ್ ಟ್ರೈನಿಂಗ್ ಪ್ರಾಬ್ಲಮ್ ಇರ್ಬೋದು. ಓಕೆ, ಅಥವಾ ಪೇರೆಂಟ್ ಇನ್ವಾಲ್ವ್ಮೆಂಟ್ ಪ್ರಾಬ್ಲಮ್ ಇರ್ಬೋದು, ಟೆಕ್ನಾಲಜಿ ಆಕ್ಸೆಸಿಬಿಲಿಟಿ ಪ್ರಾಬ್ಲಮ್ ಇರ್ಬೋದು. ಈ ಎಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಏನು ಮಾಡಿದೆ, ವರ್ಲ್ಡ್ ಬ್ಯಾಂಕ್ ಫಂಡೆಡ್ ಸ್ಕೀಮನ್ನು ಹೊರತರ್ತು. ಈ ಸ್ಕೀಮನ್ನ ಹೆಸರೇನಪ್ಪ ಅಂತಂದರೆ, ಸ್ಟ್ರೆಂಥನಿಂಗ್ ಟೀಚಿಂಗ್ ಲರ್ನಿಂಗ್ ಆ್ಯಂಡ್ ರಿಸಲ್ಟ್ಸ್ ಫಾರ್ ಸ್ಟೇಟ್ಸ್ ಅಂತ ಹೇಳಿ. ಓಕೆನಾ, ಸೊ ಇಲ್ಲಿ ಕ್ವಶನ್ ಏನು ಬರಬಹುದು, ಸ್ಟಾರ್ಸ್ ಇಸ್ ಎ ಪ್ರೋಗ್ರಾಮ್ ವಿಚ್ ಇಸ್ ಬ್ಯಾಕ್ಡ್ ಬೈ ವಿಚ್ ಆರ್ಗನೈಸೇಷನ್, ವರ್ಲ್ಡ್ ಬ್ಯಾಂಕಾ, IMF ಆ,
ಮತ್ತೊಂದು ಅಂತ ಹೇಳಿ ಹೇಳ್ತಾರೆ. ಅಥವಾ ಸ್ಟಾರ್ಸ್ ಯೋಜನೆ ಯಾವುದಕ್ಕಾಗಿ ಸೀಮಿತ ಆಗಿದೆ? ಇದು ಶಿಕ್ಷಣ ಅಭಿವೃದ್ಧಿಪಡಿಸುವುದಕ್ಕಾಗಿ ಎನ್ನುವಂತಹ ಒಂದು ಕ್ವಶನ್ಗಳು ತಮ್ಮ ಪೊಲೀಸ್ ಎಕ್ಸಾಮಿನೇಷನ್ ಅಲ್ಲಿ ಬರಬಹುದು. ಓಕೆನಾ? ಸೊ ಇಂದಿಗೆ ನಮ್ಮ ಕರೆಂಟ್ ಅಫೇರ್ಸ್ ತರಗತಿಗಳನ್ನ ಮುಗಿಸುವಂತ ಸಮಯ ಬಂದಿದೆ. ಸೊ ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಬಹುದು. ಓಕೆ.